ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಕ್ಲಾಸಿಕ್ ಎಜುಕೇಶನ್ ಯೂಟ್ಯೂಬ್ ಚಾನಲ್. ಸೊ ನೋಡ್ರಿ, ಈ ಒಂದು ವಿಡಿಯೋದಲ್ಲಿ ನಾವೇನ್ ಡಿಸ್ಕಸ್ ಮಾಡ್ತಿದ್ವಿ ಅಂದ್ರೆ, ಈ ಒಂದು ಶೆಡ್ಯೂಲ್ ಏರಿಯಾಸ್ ಮತ್ತೆ ಏನಪ್ಪಾ ಅಂದ್ರೆ ಟ್ರೈಬಲ್ ಏರಿಯಾಸ್ ಅಡ್ಮಿನಿಸ್ಟ್ರೇಷನ್ ಏನಿದೆಯಲ್ಲ, ಇದ್ರ ಬಗ್ಗೆ ನಾವು ಡಿಸ್ಕಷನ್ ಮಾಡ್ತಿದ್ವಿ. ಸೊ ನೋಡ್ರಿ, ಶೆಡ್ಯೂಲ್ ಏರಿಯಾಸ್ ಮತ್ತೆ ಟ್ರೈಬಲ್ ಏರಿಯಾ ಅಡ್ಮಿನಿಸ್ಟ್ರೇಷನ್ ಏನಿದೆಯಲ್ಲ, ಇದ್ರ ಬಗ್ಗೆ ನಾವು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಡಿಸ್ಕಷನ್ ಮಾಡ್ತಿದ್ವಿ. ಸೊ ಯಾಕೆ ಈ ಡಿಸ್ಕಷನ್ ಅನ್ನ ನಾವು ತಗೊಂಡ್ಬಂದಿದೀವಿ ಅಂದ್ರೆ, ಸೊ ನಿಮಗೆ ಗೊತ್ತು, ಮೊನ್ನೆ ನಡೆದಂತ ಐಎಎಸ್ ಕ್ವಶನ್ ಪೇಪರ್ ಅಲ್ಲಿ ಅಥವಾ ಯುಪಿಎಸ್ಸಿ ಪ್ರಿಲಿಮಿನರಿ ಎಕ್ಸಾಮಿನೇಷನ್ ಅಲ್ಲಿ ನೋಡ್ರಿ, ಒಂದು ಕ್ವಶನ್ ಅನ್ನ ಕೇಳಿದ್ರು. ಏನ್ ಕೇಳಿದ್ರು ಅಂದ್ರೆ, ವಿತ್ ರೆಫರೆನ್ಸ್ ಟು ದ ಶೆಡ್ಯೂಲ್ ಏರಿಯಾಸ್ ಇನ್ ಇಂಡಿಯಾ ಕನ್ಸಿಡರ್ ದ ಫಾಲೋವಿಂಗ್ ಸ್ಟೇಟ್ಮೆಂಟ್. ಅಂದ್ರೆ ಶೆಡ್ಯೂಲ್ ಏರಿಯಾ ಏನಿದೆ ಭಾರತದೊಳಗೆ ಅದನ್ನ ಗಮನದಲ್ಲಿ ಇಟ್ಕೊಂಡು ಈ ಕೆಳಕಂಡ ಹೇಳಿಕೆಗಳನ್ನ ಗಮನಿಸಿ. ವಿತ್ ಇನ್ ಅ ಸ್ಟೇಟ್ ನೋಟಿಫಿಕೇಶನ್ ಆಫ್ ಏರಿಯಾ ಆಫ್ ಶೆಡ್ಯೂಲ್ ಏರಿಯಾ ಟೇಕ್ಸ್ ಪ್ಲೇಸ್ ತ್ರೂ ದ ಆರ್ಡರ್ ಆಫ್ ದ ಆನ್ ಆರ್ಡರ್ ಆಫ್ ದ ಪ್ರೆಸಿಡೆಂಟ್. ಅಂದ್ರೆ ಒಂದು ರಾಜ್ಯದೊಳಗೆ ನೋಡ್ರಿ, ಯಾವ್ದಾದ್ರು ಒಂದು ಏರಿಯಾವನ್ನ ಶೆಡ್ಯೂಲ್ ಏರಿಯಾ ಅಥವಾ ಬುಡಕಟ್ಟು ಪ್ರದೇಶ ಅಂತ ಗುರುತಿಸಬೇಕಾದ್ರೆ ಅದನ್ನ ಪ್ರೆಸಿಡೆಂಟ್ ಆರ್ಡರ್ ಮೂಲಕ ಆಗತ್ತೆ ಅಂತ ಒಂದೇ ಹೇಳಿಕೆ ಹೇಳಿತ್ತು. ಎರಡನೇದು ನೋಡ್ರಿ, ದ ಲಾರ್ಜೆಸ್ಟ್ ಅಡ್ಮಿನಿಸ್ಟ್ರೇಟಿವ್ ಯೂನಿಟ್ ಫಾರ್ಮಿಂಗ್ ದ ಶೆಡ್ಯೂಲ್ ಏರಿಯಾ ಇಸ್ ದ ಡಿಸ್ಟ್ರಿಕ್ಟ್ ಅಂಡ್ ದ ಲೋಯೆಸ್ಟ್ ಇಸ್ ದ ಕ್ಲಸ್ಟರ್ ಆಫ್ ವಿಲೇಜಸ್ ಇನ್ ದ ಬ್ಲಾಕ್. ಅಂದ್ರೆ ನಿಮಗೆ ಆಡಳಿತ ದೃಷ್ಟಿಯಿಂದ ಮಾಡುವಂತ ದೊಡ್ಡ ಒಂದು ಬುಡಕಟ್ಟು ಪ್ರದೇಶದ ಏರಿಯಾ ಯಾವ್ದಪ್ಪ ಅಂದ್ರೆ ಅದು ಜಿಲ್ಲಾ ಕೇಂದ್ರವಾಗಿರುತ್ತೆ. ಮತ್ತೆ ಲೋಯೆಸ್ಟ್ ಯಾವ್ದಪ್ಪ ಅಂದ್ರೆ ವಿಲೇಜಸ್, ಅಂದ್ರೆ ಕೆಲವೊಂದಿಷ್ಟು ಹಳ್ಳಿಗಳನ್ನ ಸೇರಿಸಿ ಅದಕ್ಕೆ ಬ್ಲಾಕ್ ಅಂತ ಕರಿತೀವಲ್ಲ, ಅದು ಲೋಯೆಸ್ಟ್ ಆಗಿರುತ್ತೆ ಅಂತ ಹೇಳಿದ್ರು. ಸೊ ನೋಡ್ರಿ, ಮೂರನೇ ಹೇಳಿಕೆ ಏನಪ್ಪ ಅಂದ್ರೆ, ದ ಚೀಫ್ ಮಿನಿಸ್ಟರ್ ಆಫ್ ದ ಕನ್ಸರ್ನ್ ಸ್ಟೇಟ್ಸ್ ಆರ್ ರಿಕ್ವೈರ್ಡ್ ಟು ಸಬ್ಮಿಟ್ ಆನ್ಯುವಲ್ ರಿಪೋರ್ಟ್ಸ್ ಟು ದ ಯೂನಿಯನ್ ಹೋಮ್ ಮಿನಿಸ್ಟರ್ ಆನ್ ದ ಅಡ್ಮಿನಿಸ್ಟ್ರೇಷನ್ ಆಫ್ ದ ಶೆಡ್ಯೂಲ್ ಏರಿಯಾಸ್ ಇನ್ ದ ಸ್ಟೇಟ್. ಅಂದ್ರೆ ಚೀಫ್ ಮಿನಿಸ್ಟರ್ ಅಥವಾ ಮುಖ್ಯಮಂತ್ರಿಗಳು, ಏನೀಗ ಶೆಡ್ಯೂಲ್ಡ್ ಏರಿಯಾಸ್ ಇರುತ್ತಲ್ಲ, ಅಲ್ಲಿನ ಮುಖ್ಯಮಂತ್ರಿಗಳು ಏನಪ್ಪಾ ಅಂದ್ರೆ ಪ್ರತಿ ವರ್ಷ ಆನ್ಯುವಲಿ ಅಂದ್ರೆ ನೋಡ್ರಿ, ಪ್ರತಿ ವರ್ಷ ಏನ್ ಮಾಡ್ಬೇಕಾಗತ್ತಂದ್ರೆ ಅಲ್ಲಿ ಶೆಡ್ಯೂಲ್ಡ್ ಏರಿಯಾಸ್ ಅಲ್ಲಿ ಯಾವ ತರ ಅಂತ ಆಡಳಿತ ನಡೀತಿದೆ ಅಂತ ಹೇಳಿ ಏನ್ ಮಾಡ್ಬೇಕಪ್ಪ ಅಂದ್ರೆ ಯೂನಿಯನ್ ಹೋಮ್ ಮಿನಿಸ್ಟರ್ ಅಂದ್ರೆ ಕೇಂದ್ರದ ಗೃಹ ಸಚಿವರಿಗೆ ಏನಪ್ಪಾ ಅಂದ್ರೆ ಅದ್ರ ಬಗ್ಗೆ ಪ್ರತಿ ವರ್ಷ ಮಾಹಿತಿಯನ್ನ ಕೊಡಬೇಕು ಅಥವಾ ವರದಿಯನ್ನ ಒಪ್ಪಿಸ್ಬೇಕಂತ ಹೇಳಿದ್ರು. ಸೊ ಹೌ ಮೆನಿ ಆಫ್ ದ ಅಬೌವ್ ಸ್ಟೇಟ್ಮೆಂಟ್ಸ್ ಆರ್ ಕರೆಕ್ಟ್, ಅಂದ್ರೆ ಮೇಲಿನ ಎಷ್ಟು ಹೇಳಿಕೆಗಳು ಕರೆಕ್ಟ್ ಆಗಿದೆ ಅಂತ ಕ್ವಶನ್ ಮಾರ್ಕ್ ಮಾಡಿದ್ರು. ಸೊ ನೋಡ್ರಿ, ನಾನು ಸೆಷನ್ ಅನ್ನ ಎಕ್ಸ್ಪ್ಲೈನ್ ಮಾಡಿದ್ಮೇಲೆ ನಿಮ್ಮ ಆನ್ಸರ್ ಅನ್ನ ಏನಪ್ಪಾ ಅಂದ್ರೆ ಕಮೆಂಟ್ ಮೂಲಕ ತಿಳಿಸಿ. ಒಂದು ಹೇಳಿಕೆ ಕರೆಕ್ಟ್ ಆಗಿದೆ ಅಥವಾ ಎರಡು ಹೇಳಿಕೆಗಳು ಕರೆಕ್ಟ್ ಆಗಿದೆ ಅಥವಾ ಮೂರು ಹೇಳಿಕೆಗಳು ಕರೆಕ್ಟ್ ಆಗಿದೆ ಅಂತ ನೀವು ಕಮೆಂಟ್ ಮೂಲಕ ಏನಪ್ಪಾ ಅಂದ್ರೆ ಅರ್ಥ ನಮಗೆ ಆನ್ಸರ್ ಅನ್ನ ಮಾಡ್ರಿ. ಸೊ ನೋಡ್ರಿ, ನಾವು ಸೆಷನ್ ಮಾಡಿದ್ಮೇಲೆ ನಿಮ್ಗೆ ಒಂದು ಎಕ್ಸಸೈಸ್, ಇದರಲ್ಲಿ ಎಷ್ಟು ಕ್ವಶನ್ಸ್ ಅಥವಾ ಎಷ್ಟು ಹೇಳಿಕೆಗಳು ಸರಿಯಾಗಿದೆ ಅನ್ನೋದನ್ನ ಕಮೆಂಟ್ ಮೂಲಕ ನಮಗೆ ತಿಳಿಸ್ರಿ. ಸೊ ನೋಡ್ರಿ, ಶೆಡ್ಯೂಲ್ ಏರಿಯಾ ಏನಿದೆಯಲ್ಲ, ಇದನ್ನೇನಪ್ಪ ಅಂದ್ರೆ ಆರ್ಟಿಕಲ್ 244 ಕ್ಲಾಸ್ 1 ಅಥವಾ ವಿಧಿ 244(1) ಇದೇನ್ ಸಂವಿಧಾನದಲ್ಲಿ ಕೊಟ್ಟಿದ್ದಿಲ್ಲ, ಅದೇನಪ್ಪ ಅಂದ್ರೆ ಈ ಒಂದು ಶೆಡ್ಯೂಲ್ ಏರಿಯಾ ಅಥವಾ ಈ ಒಂದು ಬುಡಕಟ್ಟು ಪ್ರದೇಶದ ಏನಪ್ಪಾ ಅಂದ್ರೆ ಆಡಳಿತಕ್ಕೋಸ್ಕರ ಕೆಲವೊಂದಿಷ್ಟು ಸ್ಪೆಷಲ್ ಪ್ರೊವಿಷನ್ಸ್ ಅನ್ನ ಮಾಡಿದೆ. ಎಸ್ಪೆಷಲಿ ಆ ತರದ ಏರಿಯಾಗಳನ್ನ ಏನಪ್ಪಾ ಅಂದ್ರೆ ಐದನೇ ಅನುಸೂಚಿ ಅಥವಾ ಫಿಫ್ತ್ ಶೆಡ್ಯೂಲ್ ಅಲ್ಲಿ ಮೆನ್ಷನ್ ಮಾಡಿರ್ಬೇಕು. ಅಂತ ಏರಿಯಾಗಳಿಗೆ ನೋಡ್ರಿ ಸ್ಪೆಷಲ್ ಪ್ರೊವಿಷನ್ಸ್ ಅನ್ನ ಏನಪ್ಪಾ ಅಂದ್ರೆ ಆರ್ಟಿಕಲ್ 244 ಕ್ಲಾಸ್ 1 ಸಂವಿಧಾನದ ಮೂಲಕ ಕೊಟ್ಟಿದೆ. ಸೊ ನೋಡ್ರಿ, ಯಾವ್ಯಾವ ಏರಿಯಾಗಳಿದಾವಂದ್ರೆ, ಕೆಲವೊಂದಿಷ್ಟು ರಾಜ್ಯದ ಸರ್ಟನ್ ಏರಿಯಾಸ್ ಆದಂತ ಅಸ್ಸಾಮಿನ ಏರಿಯಾಸ್ ಇರ್ಬೋದು, ಆಮೇಲೆ ಮೇಘಾಲಯದ ಏರಿಯಾಸ್ ಇರ್ಬೋದು, ತ್ರಿಪುರಾ ಮತ್ತೆ ಏನಪ್ಪಾ ಅಂದ್ರೆ ಮಿಜೋರಾಮಿನ ಕೆಲವೊಂದಿಷ್ಟು ಏರಿಯಾಸ್ ಏನಪ್ಪಾ ಅಂದ್ರೆ ಈ ಒಂದು ಶೆಡ್ಯೂಲ್ಡ್ ಏರಿಯಾಸ್ ಒಳಗಡೆ ಬರುತ್ತೆ. ಸೊ ನೋಡ್ರಿ, ಯಾವ ಒಂದು ಏರಿಯಾವನ್ನ ಶೆಡ್ಯೂಲ್ಡ್ ಏರಿಯಾ ಅಂತ ಡಿಕ್ಲೇರ್ ಮಾಡ್ಬೇಕಲ್ಲ, ಈ ಒಂದು ಅಧಿಕಾರ ಯಾರಿಗಿರುತ್ತಪ್ಪ ಅಂದ್ರೆ ರಾಷ್ಟ್ರಪತಿಗಳಿಗಿರುತ್ತೆ. ಸೊ ನೋಡ್ರಿ, ರಾಷ್ಟ್ರಪತಿಗಳು ಯಾವ್ದಾದ್ರು ಒಂದು ಏರಿಯಾವನ್ನ ಶೆಡ್ಯೂಲ್ ಏರಿಯಾ ಅಂತೇಳಿ ಅವರು ಡಿಕ್ಲೇರ್ ಮಾಡಬಹುದು. ರಾಷ್ಟ್ರಪತಿಗಳಿಗೆ ಏನ್ ಅಧಿಕಾರ ಇರುತ್ತೆ ಅಂದ್ರೆ, ಯಾವ್ದಾದ್ರು ಪ್ರದೇಶವನ್ನ ಒಂದು ಶೆಡ್ಯೂಲ್ ಏರಿಯಾ ಅಂತ ಘೋಷಣೆ ಮಾಡುವಂತ ಅಧಿಕಾರ ರಾಷ್ಟ್ರಪತಿಗಳಿಗಿರುತ್ತೆ. ಜೊತೆಗೆ ನೋಡ್ರಿ, ಇಲ್ಲಿ ಸಂಸತ್ತಿಗೆ ಏನಪ್ಪ ಅಂದ್ರೆ ಆ ಒಂದು ಏರಿಯಾದ ಮೇಲೆ ಕಾನೂನನ್ನ ಮಾಡುವಂತದ್ದು ಅಥವಾ ಲೆಜಿಸ್ಲೇಷನ್ ಅಂದ್ರೆ ಕಾನೂನನ್ನ ರಚಿಸುವಂತ ಅಧಿಕಾರವನ್ನು ಯಾರಿಗೆ ಕೊಟ್ಟಿರ್ತಾರೆ ಅಂದ್ರೆ ಸಂಸತ್ತಿಗೆ ಅಥವಾ ಪಾರ್ಲಿಮೆಂಟ್ ಗೆ ಕೊಟ್ಟಿರ್ತಾರೆ. ಅದೇ ತರ ನೋಡ್ರಿ, ಟ್ರೈಬಲ್ ಏರಿಯಾಸ್ ಏನಿದೆಯಲ್ಲ, ಈ ಟ್ರೈಬಲ್ ಏರಿಯಾಸ್ ಏನಪ್ಪಾ ಅಂದ್ರೆ ಆರ್ಟಿಕಲ್ 244 ಕ್ಲಾಸ್ 2 ಒಳಗಡೆ ಕೊಟ್ಟಿರ್ತಾರೆ. 244 ಕ್ಲಾಸ್ 1 ಅಲ್ಲಿ ಶೆಡ್ಯೂಲ್ ಏರಿಯಾ ಕೊಟ್ಟಂಗೆ ಟ್ರೈಬಲ್ ಏರಿಯಾಗೆ ಆರ್ಟಿಕಲ್ 244 ಕ್ಲಾಸ್ 2 ಒಳಗಡೆ ಕೊಟ್ಟಿರ್ತಾರೆ. ಸೊ ನೋಡ್ರಿ, ಇದಕ್ಕೆ ರಿಲೇಟೆಡ್ ಅಂತ ಪ್ರೊವಿಷನ್ಸ್ ಏನಪ್ಪಾ ಅಂದ್ರೆ ಅಂದ್ರೆ ಯಾವ ತರ ಅಡ್ಮಿನಿಸ್ಟ್ರೇಷನ್ ಮಾಡಬೇಕು ಏನನ್ನೋದನ್ನ ಆರ್ಟಿಕಲ್ 244 ಕ್ಲಾಸ್ 2 ಒಳಗಡೆ ಕೊಟ್ಟಿರ್ತಾರೆ. ಇದೇನಪ್ಪ ಅಂದ್ರೆ ಆರನೇ ಅನುಸೂಚಿಯಲ್ಲಿ ಬರುತ್ತೆ ನೋಡ್ರಿ. ಶೆಡ್ಯೂಲ್ ಏರಿಯಾ ಐದನೇ ಅನುಸೂಚಿ ಒಳಗೆ ಬಂದ್ರೆ ಇದು ಸಿಕ್ಸ್ತ್ ಶೆಡ್ಯೂಲ್ ಅಥವಾ ಆರನೇ ಅನುಸೂಚಿ ಒಳಗಡೆ ಏನಂದ್ರೆ ಟ್ರೈಬಲ್ ಏರಿಯಾಸ್ ಬರುತ್ತೆ. ಸೊ ನೋಡ್ರಿ, ಕೆಲವೊಂದಿಷ್ಟು ಟ್ರೈಬಲ್ ಏರಿಯಾಸ್ ಆದಂತ ಅಸ್ಸಾಂ, ಮೇಘಾಲಯ, ತ್ರಿಪುರಾ ಮತ್ತೆ ಮಿಜೋರಾಂ ಬಗ್ಗೆ ಏನಪ್ಪಾ ಅಂದ್ರೆ ಈ ಒಂದು ಟ್ರೈಬಲ್ ಏರಿಯಾ ಡಿಸ್ಕಷನ್ ಅನ್ನ ನಾವು ಮಾಡ್ತಿದ್ವಿ. ಸೊ ನೋಡ್ರಿ, ಟ್ರೈಬಲ್ ಏರಿಯಾಸ್ ಎಲ್ಲಿದಾವ ಅಂದ್ರೆ ಅಸ್ಸಾಂ, ಮೇಘಾಲಯ, ತ್ರಿಪುರಾ ಮತ್ತೆ ಮಿಜೋರಾಂ ಅಲ್ಲಿ ಇದಾವೆ. ಇದಕ್ಕೋಸ್ಕರ ನೋಡ್ರಿ, ಸಿಕ್ಸ್ತ್ ಶೆಡ್ಯೂಲ್ ಅಲ್ಲಿ ಆರ್ಟಿಕಲ್ 244 ಕ್ಲಾಸ್ 2 ಅಲ್ಲಿ ಕೆಲವೊಂದಿಷ್ಟು ಪ್ರೊವಿಷನ್ಸ್ ಯಾವ ತರ ಆಡಳಿತ ನಡೆಸಬೇಕು ಅನ್ನೋದನ್ನ ಕೊಟ್ಟಿದ್ದಾರೆ. ಅದೇ ನೀವು ಶೆಡ್ಯೂಲ್ಡ್ ಏರಿಯಾಸ್ ಅನ್ನ ನೋಡಿದ್ರೆ ಅಸ್ಸಾಂ, ಮೇಘಾಲಯ, ತ್ರಿಪುರಾ ಮತ್ತೆ ಮಿಜೋರಾಂ ಅಲ್ಲಿ ಇದೆ. ಇವೆರಡು ರಾಜ್ಯಗಳಲ್ಲಿ ನೋಡ್ರಿ ಕೆಲವೊಂದಿಷ್ಟು ಏರಿಯಾಗಳನ್ನ ಶೆಡ್ಯೂಲ್ಡ್ ಏರಿಯಾ ಅಂತ ಮಾಡಿದ್ರೆ, ಕೆಲವೊಂದಿಷ್ಟು ಏರಿಯಾಗಳನ್ನ ಟ್ರೈಬಲ್ ಏರಿಯಾಸ್ ಅಂತ ಮಾಡಿದ್ರೆ. ಸೊ ನಾವು ಅದ್ರ ಅಡ್ಮಿನಿಸ್ಟ್ರೇಷನ್ ಮಾಡೋದ್ರ ಮೂಲಕ ಅಂದ್ರೆ ಯಾವ ತರನಾಗಿ ಅಡ್ಮಿನಿಸ್ಟ್ರೇಷನ್ ನಡೆಯುತ್ತೆ ಅನ್ನೋದ್ರ ತಿಳ್ಕೊಳ್ಳೋದ್ರ ಮೂಲಕ ಅದಕ್ಕಿರುವಂತ ಡಿಫ್ರೆನ್ಸ್ ಏನು ಅಂದ್ರೆ ಶೆಡ್ಯೂಲ್ ಏರಿಯಾಗಿರುವಂತ ಡಿಫ್ರೆನ್ಸ್ ಏನು ಮತ್ತೆ ಈ ಒಂದು ಟ್ರೈಬಲ್ ಏರಿಯಾಗಿರುವಂತ ಡಿಫ್ರೆನ್ಸ್ ಏನಂತ ನಾವು ತಿಳಿತಾ ಹೋಗೋಣ. ಈಗ ನೋಡ್ರಿ, ಫಸ್ಟ್ ನಾವು ಶೆಡ್ಯೂಲ್ಡ್ ಏರಿಯಾದ ಅಡ್ಮಿನಿಸ್ಟ್ರೇಷನ್ ಬಗ್ಗೆ ಡಿಸ್ಕಷನ್ ಅನ್ನ ಮಾಡೋಣ. ಸೊ ನೋಡ್ರಿ, ಯಾವ್ದಾದ್ರು ಒಂದು ಏರಿಯಾನ ಶೆಡ್ಯೂಲ್ ಏರಿಯಾ ಅಂತ ಡಿಕ್ಲೇರ್ ಮಾಡುವಂತ ಅಧಿಕಾರ ಯಾರಿಗಿರುತ್ತಪ್ಪ ಅಂದ್ರೆ
ಪ್ರೆಸಿಡೆಂಟ್ ಇರುತ್ತೆ, ಅಂದ್ರೆ ರಾಷ್ಟ್ರಪತಿಗಳಿಗೆ ಅಧಿಕಾರ ಇರುತ್ತೆ, ಅವ್ರು ಯಾವ್ದಾದ್ರು ಒಂದು ಪ್ರದೇಶವನ್ನ ಬುಡಕಟ್ಟು ಪ್ರದೇಶ ಅಂತ ಕರಿಬಹುದು. ಸೊ ನೋಡ್ರಿ, ಈ ಒಂದು ಪ್ರೊವಿಷನ್ ಅನ್ನ ಏನಪ್ಪಾ ಅಂದ್ರೆ ನಾನು ಆಗ್ಲೇ ಡಿಸ್ಕಸ್ ಮಾಡ್ದಂಗೆ ಐದನೇ ಅನುಸೂಚಿಯಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ರಾಷ್ಟ್ರಪತಿಗಳು ಏನ್ ಮಾಡಬಹುದು ಅಂದ್ರೆ ಆ ಒಂದು ರಾಜ್ಯದ ಗವರ್ನರ್ ಏನಿರ್ತಾರೆ ಅಥವಾ ಆ ಒಂದು ರಾಜ್ಯದ ರಾಜ್ಯಪಾಲರ್ ಏನಿರ್ತಾರಲ್ಲ ಅವರ ಜೊತೆಗೆ ಸಮಾಲೋಚನೆಯನ್ನ ಮಾಡಿ ಶೆಡ್ಯೂಲ್ ಏರಿಯಾ ಅಥವಾ ಈಗ ಬುಡಕಟ್ಟು ಪ್ರದೇಶಗಳನ್ನ ಏನಪ್ಪಾ ಅಂದ್ರೆ ಅದ್ರ ಸೈಜ್ ಅನ್ನ ಜಾಸ್ತಿ ಮಾಡಬಹುದು ಅಥವಾ ಕಡಿಮೆ ಮಾಡಬಹುದು ಅಥವಾ ಬೌಂಡ್ರಿಯನ್ನ ಏನ್ ಮಾಡಬಹುದು ಅಂದ್ರೆ ಮತ್ತೆ ಡಿಮಾರ್ಕೆಟೇಷನ್ ಮಾಡಬಹುದು ಅಂದ್ರೆ ಬೌಂಡ್ರಿಯನ್ನ ಅಲ್ಟರ್ ಮಾಡಬಹುದು. ಜೊತೆಗೆ ನೋಡ್ರಿ, ಈ ಗವರ್ನರ್ ಏನಿರ್ತಾರೆ, ಈ ರಾಜ್ಯಪಾಲರು ಏನಿರ್ತಾರಲ್ಲ ಇವ್ರೇನಪ್ಪ ಅಂದ್ರೆ ಪ್ರತಿ ವರ್ಷ ಆನ್ಯುವಲಿ ಏನಪ್ಪಾ ಅಂದ್ರೆ ಪ್ರತಿ ವರ್ಷ ಏನ್ ಮಾಡ್ಬೇಕಾಗತ್ತಂದ್ರೆ ಈ ಪ್ರತಿ ವರ್ಷ ನೋಡ್ರಿ ಏನ್ ಮಾಡ್ಬೇಕಾಗತ್ತಂದ್ರೆ ಪ್ರೆಸಿಡೆಂಟಿಗೆ ಅಥವಾ ರಾಷ್ಟ್ರಪತಿಗಳಿಗೆ ಈ ಶೆಡ್ಯೂಲ್ಡ್ ಏರಿಯಾದಲ್ಲಿ ಯಾವ ತರನಾಗಿ ಆಡಳಿತ ನಡೀತಿದೆ ಅಂತೇಳಿ ಏನ್ ಮಾಡ್ಬೇಕಪ್ಪ ಅಂದ್ರೆ ರಿಪೋರ್ಟ್ ಅನ್ನ ಅಥವಾ ವರದಿಯನ್ನ ಸಲ್ಲಿಸಬೇಕಾಗತ್ತೆ. ಯಾರು? ರಾಜ್ಯಪಾಲರು. ಪ್ರತಿ ವರ್ಷ ಅಥವಾ ಎವ್ರಿ ಇಯರ್ ಈ ರಿಪೋರ್ಟ್ ಅನ್ನ ರಾಷ್ಟ್ರಪತಿಗಳಿಗೆ ಸಬ್ಮಿಟ್ ಮಾಡ್ಬೇಕಾಗತ್ತೆ. ಅಥವಾ ಯಾವಾಗ ರಾಷ್ಟ್ರಪತಿಗಳು ಏನು ವರದಿಯನ್ನ ಕೇಳ್ತಾರಲ್ಲ ಅವಾಗ ಏನಪ್ಪಾ ಅಂದ್ರೆ ರಾಜ್ಯಪಾಲರು ಈ ವರದಿಯನ್ನ ರಾಷ್ಟ್ರಪತಿಗಳಿಗೆ ಕೊಡಬೇಕಾಗತ್ತೆ. ಜೊತೆಗೆ ನೋಡ್ರಿ, ರಾಜ್ಯಪಾಲರಿಗೆ ಇಲ್ಲಿ ಹೆಚ್ಚಿನ ಅಧಿಕಾರಗಳನ್ನ ಕೊಟ್ಟಿದ್ದಾರೆ. ರಾಜ್ಯಪಾಲರುಗಳು ಏನ್ ಮಾಡ್ಬೋದಪ್ಪ ಅಂದ್ರೆ ಯಾವ್ದಾದ್ರು ಒಂದು ಪಾರ್ಲಿಮೆಂಟಿನ ಕಾನೂನು ಅಂದ್ರೆ ಈಗ ಶೆಡ್ಯೂಲ್ಡ್ ಏರಿಯಾಗೆ ಏನು ಕಾನೂನುಗಳು ಅನ್ವಯಿಸುತ್ತಲ್ಲ ಆ ಒಂದು ಶೆಡ್ಯೂಲ್ಡ್ ಏರಿಯಾಗೆ ಅಥವಾ ಬುಡಕಟ್ಟು ಪ್ರದೇಶಕ್ಕೆ ನೋಡ್ರಿ ಈ ಸಂಸತ್ತಿನ ಕಾನೂನುಗಳಿರ್ಬಹುದು ಅಥವಾ ಆ ರಾಜ್ಯದ ಕಾನೂನುಗಳು ಅನ್ವಯಿಸುವಂತೆ ಅಥವಾ ಅವುಗಳನ್ನ ಅಲೋ ಮಾಡೋದು ಮತ್ತೆ ಅವುಗಳನ್ನ ಏನಪ್ಪಾ ಅಂದ್ರೆ ಪ್ರೊಹಿಬಿಟ್ ಮಾಡುವಂತ ಅಧಿಕಾರ ಯಾರಿಗಿರುತ್ತೆ ಅಂದ್ರೆ ರಾಜ್ಯಪಾಲರಿಗಿರುತ್ತೆ. ಈಗ ಸಂಸತ್ ಅಥವಾ ಪಾರ್ಲಿಮೆಂಟ್ ನೋಡ್ರಿ ಏನೋ ಒಂದು ಅಧಿಕಾರ ಒಂದು ಕಾನೂನನ್ನ ಮಾಡ್ತಂದ್ರೆ ಈ ಕಾನೂನು ಈ ಒಂದು ಬುಡಕಟ್ಟು ಪ್ರದೇಶಕ್ಕೆ ಹೋಗ್ಬೇಕಾ ಬೇಡ್ವಾ ಅಥವಾ ವಿಧಾನಸಭೆ ಮಾಡಿದಂತ ಕಾನೂನು ಬುಡಕಟ್ಟು ಪ್ರದೇಶಕ್ಕೆ ಬೇಕಾ ಬೇಡ್ವಾ ಅದನ್ನ ಅಲೋ ಮಾಡ್ಬೇಕಾ ಬೇಡ ಅನ್ನೋದು ರಾಜ್ಯಪಾಲರಿಗಿರುತ್ತೆ. ಇನ್ನು ಕೆಲವೊಂದಿಷ್ಟು ಕಂಡೀಷನ್ಸ್ ಅಲ್ಲಿ ಅವ್ರೇನ್ ಮಾಡ್ತಾರೆ ಅಂದ್ರೆ ಕೆಲವೊಂದ್ ಕಡೆ ಮಾಡಿಫಿಕೇಶನ್ ಅನ್ನ ಮಾಡ್ತಾರೆ, ಆ ಕಾನೂನುಗಳಲ್ಲಿ ಕೆಲವೊಂದಿಷ್ಟು ಮಾಡಿಫಿಕೇಶನ್ಸ್ ನ ಮಾಡಿ ಆ ಒಂದು ಏರಿಯಾಗೆ ಅಲೋ ಮಾಡ್ತಾರೆ. ಇದರ ಎಕ್ಸ್ಕ್ಲೂಸಿವ್ ಪವರ್ಸ್ ಯಾರಿಗಿರುತ್ತಪ್ಪ ಅಂದ್ರೆ ರಾಜ್ಯಪಾಲರಿಗೆ ಇರುತ್ತೆ. ಜೊತೆಗೆ ನೋಡ್ರಿ, ರಾಜ್ಯಪಾಲರು ಕೆಲವೊಂದಿಷ್ಟು ಪ್ರೊವಿಷನ್ಸ್ ನ ಮಾಡಬಹುದು. ಈ ಒಂದಿಷ್ಟು ಪ್ರೊವಿಷನ್ಸ್ ಇಂದ ಏನಪ್ಪಾ ಅಂದ್ರೆ ಆ ಶೆಡ್ಯೂಲ್ಡ್ ಏರಿಯಾಸ್ ಅಲ್ಲಿ ಇರುವಂತಹ ಭೂಮಿಯನ್ನ ಮಾರಾಟ ಮಾಡುವುದನ್ನ ಪ್ರೊಹಿಬಿಟ್ ಅಥವಾ ಅದನ್ನ ನಿಷೇಧವನ್ನು ಆದ್ರೂ ಮಾಡಬಹುದು. ಅಥವಾ ಆ ಒಂದು ಲ್ಯಾಂಡ್ ಏನಿದೆ ಅಂದ್ರೆ ಈಗ ಒಬ್ಬರಿಂದ ಇನ್ನೊಬ್ಬರಿಗೆ ಟ್ರಾನ್ಸ್ಫರ್ ಆಗ್ತಿದ್ರೆ ಆ ಟ್ರಾನ್ಸ್ಫರ್ ಲ್ಯಾಂಡ್ ಅನ್ನು ನೋಡ್ರಿ ಏನ್ ಮಾಡ್ಬೋದಪ್ಪ ಅಂದ್ರೆ ರೆಸ್ಟ್ರಿಕ್ಷನ್ ಮಾಡಬಹುದು. ಅಂದ್ರೆ ಸರ್ಟನ್ ಕ್ಯಾಟಗರಿಗೆ ಮಾತ್ರ ನೀವು ಟ್ರಾನ್ಸ್ಫರ್ ಮಾಡುವಂತ ಅಧಿಕಾರ ಇರುತ್ತೆ, ಬಿಟ್ಟು ಎಲ್ಲಾ ಕ್ಯಾಟಗರಿಗೆ ನೀವು ಟ್ರಾನ್ಸ್ಫರ್ ಮಾಡುವಂತ ಅಧಿಕಾರ ಇಲ್ಲ ಅಂತ ಹೇಳಿ ಅವ್ರ ಏನ್ ಮಾಡ್ಬೋದು ಅಂದ್ರೆ ಕಾನೂನುಗಳನ್ನ ಹೊರಡಿಸಬಹುದು. ಜೊತೆಗೆ ನೋಡ್ರಿ, ಗವರ್ನರ್ ಏನ್ ಮಾಡ್ಬೋದಪ್ಪ ಅಂದ್ರೆ ಈ ತರದ ಏನು ಲ್ಯಾಂಡ್ ಗಳಿದೆ ಅಥವಾ ಭೂಮಿ ಇದೆಯಲ್ಲ ಆ ಭೂಮಿಗಳನ್ನ ನಿಯಂತ್ರಣ ಮಾಡಬಹುದು. ಎಸ್ಪೆಷಲಿ ಕೆಲವೊಂದಿಷ್ಟು ಭೂಮಿಗಳನ್ನ ಅಲಾಟ್ಮೆಂಟ್ ಮಾಡಬಹುದು. ಯಾವ್ದಕ್ಕಪ್ಪ ಅಂದ್ರೆ ಯಾವ್ದಾದ್ರು ಒಂದು ಬಿಸ್ನೆಸ್ ಬರ್ತಾ ಇದೆ ಅಂದ್ರೆ, ನೋಡ್ರಿ ಯಾವ್ದಾದ್ರು ಮನಿ ಲೆಂಡಿಂಗ್ ಬಿಸ್ನೆಸ್ ಬರ್ತಾ ಇದೆ ಅಂದ್ರೆ ಅಥವಾ ಹಣವನ್ನು ಗಳಿಸುವಂತ ಬಿಸ್ನೆಸ್ ಬರ್ತಾ ಇದ್ರೆ ಆ ಒಂದು ಬಿಸ್ನೆಸ್ ಏನಪ್ಪಾ ಅಂದ್ರೆ ಈ ಶೆಡ್ಯೂಲ್ಡ್ ಏರಿಯಾವನ್ನ ಕೊಡುವಂತ ಅಧಿಕಾರ ಯಾರಿಗಿರುತ್ತಂದ್ರೆ ಅಲ್ಲಿನ ರಾಜ್ಯಪಾಲರಿಗೆ ಇರುತ್ತೆ. ಈಗ ರಾಜ್ಯಪಾಲರು ಏನಾದ್ರೂ ಕಾನೂನುಗಳನ್ನ ಮಾಡಿದ್ರೆ ಈ ಕಾನೂನುಗಳನ್ನ ಏನ್ ಮಾಡ್ಬೇಕಂದ್ರೆ ಇಂಪ್ಲಿಮೆಂಟ್ ಮಾಡ್ಬೇಕು. ಯಾವಾಗ ಇಂಪ್ಲಿಮೆಂಟ್ ಮಾಡ್ಬೇಕಂದ್ರೆ ಈ ಕಾನೂನುಗಳಿಗೆ ಯಾವಾಗ ರಾಷ್ಟ್ರಪತಿಗಳ ಸಮ್ಮತಿ ಸಿಗುತ್ತೆ ಅಥವಾ ರಾಷ್ಟ್ರಪತಿಗಳ ಅಸೆಂಟ್ ಏನ್ ಸಿಗುತ್ತೆ, ಸಮ್ಮತಿ ಏನ್ ಸಿಗುತ್ತಲ್ಲ, ಈ ಸಮ್ಮತಿ ಸಿಕ್ಕ ಮೇಲೆ ಅವುಗಳನ್ನ ನೀವು ಕಂಪಲ್ಸರಿ ಏನ್ ಮಾಡ್ಬೇಕಪ್ಪಾ ಅಂದ್ರೆ ಇಂಪ್ಲಿಮೆಂಟ್ ಮಾಡ್ಬೇಕಾಗತ್ತೆ. ಜೊತೆಗೆ ನೋಡ್ರಿ, ಏನಾದ್ರೂ ಅಡ್ಮಿನಿಸ್ಟ್ರೇಷನ್ ಅಥವಾ ಶೆಡ್ಯೂಲ್ಡ್ ಏರಿಯಾಗ್ ನೋಡ್ರಿ ಅಲ್ಲಿ ಏನಾದ್ರೂ ಅಡ್ಮಿನಿಸ್ಟ್ರೇಷನ್ಸ್ ಇರ್ಬೋದು ಅಥವಾ ಬೇರೆ ರಿಲೇಟೆಡ್ ಪ್ರೊವಿಷನ್ಸ್ ಇದ್ರೆ ಇದ್ರ ಬಗ್ಗೆ ಏನ್ ಮಾಡ್ಬೋದು ಅಂದ್ರೆ ಪಾರ್ಲಿಮೆಂಟ್ ಅಥವಾ ಸಂಸತ್ ಏನ್ ಮಾಡ್ಬೋದು ಅಂದ್ರೆ ಆರ್ಡಿನರಿ ಲೆಜಿಸ್ಲೇಷನ್ ಮೂಲಕ ಕಾನೂನುಗಳನ್ನ ಹೊರಡಿಸಬಹುದು. ಈಗ ಒಂದು ಏನಿದೆಯಪ್ಪ ಅಂದ್ರೆ ಶೆಡ್ಯೂಲ್ಡ್ ಬುಡಕಟ್ಟು ಪ್ರದೇಶ ಇದೆ, ಅದ್ರ ಮೇಲೆ ಏನಾದ್ರೂ ಕಾನೂನುಗಳನ್ನ ಮಾಡ್ಬೇಕಂದ್ರೆ ಪಾರ್ಲಿಮೆಂಟ್ ಏನ್ ಮಾಡಬಹುದು ಅಂದ್ರೆ ಆರ್ಡಿನರಿ ಲೆಜಿಸ್ಲೇಷನ್ ಮೂಲಕ ಅದನ್ನ ಪಾಸ್ ಮಾಡಬಹುದು. ಇದು ಏನ್ ಹೇಳುತ್ತಂದ್ರೆ ನಮಗೆ ಆರ್ಡಿನರಿ ಲೆಜಿಸ್ಲೇಷನ್ ಮೂಲಕ ಪಾಸ್ ಮಾಡಬಹುದು ಅಂದ್ರೆ ಇಲ್ಲಿ ಯಾವುದೇ ತರನ ಅಂತ ಅಮೆಂಡ್ಮೆಂಟ್ ಅಥವಾ ತಿದ್ದುಪಡಿ ಬೇಕಾಗಿಲ್ಲ. ಪಾರ್ಲಿಮೆಂಟ್ ಏನ್ ಮಾಡಬಹುದು ಅಂದ್ರೆ ಆ ಒಂದು ಬುಡಕಟ್ಟು ಪ್ರದೇಶದ ಆಡಳಿತಕ್ಕೋಸ್ಕರ ಅಥವಾ ಅಲ್ಲಿರುವ ಜನರ ವೆಲ್ಫೇರ್ಗೋಸ್ಕರ ಏನಾದ್ರೂ ಕಾನೂನುಗಳನ್ನ ಹೊರಡಿಸೋದಕ್ಕೆ ಯಾವುದೇ ತರನಾಗಿ ತಿದ್ದುಪಡಿಯನ್ನ ಮಾಡುವಂತ ಅವಶ್ಯಕತೆ ಇಲ್ಲ. ಜಸ್ಟ್ ಆರ್ಡಿನರಿ ಲೆಜಿಸ್ಲೇಷನ್ ಮೂಲಕ ಏನ್ ಮಾಡಬಹುದು ಅಂದ್ರೆ ಕಾನೂನುಗಳನ್ನ ಪಾಸ್ ಮಾಡಬಹುದು. ಜೊತೆಗೆ ನೋಡ್ರಿ, ಸಂವಿಧಾನದಲ್ಲಿ ಒಂದು ಪ್ರೊವಿಷನ್ಸ್ ಕೂಡ ಕೊಟ್ಟಿದ್ದಾರೆ. ಏನ್ ಪ್ರೊವಿಷನ್ಸ್ ಕೊಟ್ಟಿದ್ದಾರೆ ಅಂದ್ರೆ ಒಬ್ರು ಕಮಿಷನರ್ನ ನೀವು ಅಪಾಯಿಂಟ್ ಮಾಡ್ರಿ. ಯಾವ್ದಕ್ಕೋಸ್ಕರ ಅಪಾಯಿಂಟ್ಮೆಂಟ್ ಮಾಡ್ಬೇಕಪ್ಪ ಅಂದ್ರೆ ಕಮಿಷನ್ಸ್ ನೋಡ್ರಿ ಯಾವ ತರನಾಗಿ ಅಲ್ಲಿರುವಂತ ಜನರ ಆ ಒಂದು ಪ್ರದೇಶದ ಆಡಳಿತ ನಡೀತಾ ಇದೆ, ಆಮೇಲೆ ನೋಡ್ರಿ ಅಲ್ಲಿರುವಂತ ಜನರ ಒಂದು ಅಭಿವೃದ್ಧಿ ಯಾವ ತರನಾಗಿದೆ ಅನ್ನೋದ್ರ ಬಗ್ಗೆ ವರದಿಯನ್ನ ತಿಳ್ಕೊಳ್ಳೋದಕ್ಕೋಸ್ಕರ ಏನಪ್ಪ ಅಂದ್ರೆ ಒಂದು ಕಮಿಷನ್ಸ್ ನ ಅಪಾಯಿಂಟ್ಮೆಂಟ್ ಮಾಡಬಹುದು. ಇದನ್ನೇನ್ ಮಾಡಿದಾರಪ್ಪ ಅಂದ್ರೆ ಆರ್ಟಿಕಲ್ 339 ಕ್ಲಾಸ್ 1 ಅಲ್ಲಿ ಕೊಟ್ಟಿದ್ದಾರೆ. ನೋಡ್ರಿ ಆರ್ಟಿಕಲ್ 339 ಕ್ಲಾಸ್ 1 ಅಲ್ಲಿ ಏನಪ್ಪಾ ಅಂದ್ರೆ ಅಡ್ಮಿನಿಸ್ಟ್ರೇಷನ್ ಅಂಡ್ ವೆಲ್ಫೇರ್ ಆಫ್ ಶೆಡ್ಯೂಲ್ಡ್ ಏರಿಯಾಸ್ ಅಂಡ್ ಶೆಡ್ಯೂಲ್ ಟ್ರೈಬ್, ಅದಕ್ಕೋಸ್ಕರ ನೀವು ಏನ್ ಮಾಡಬಹುದು ಅಂದ್ರೆ ಒಂದು ಕಮಿಷನ್ಸ್ ನು ಕೂಡ ಸೆಟ್ಅಪ್ ಮಾಡಬಹುದು. ಈ ಕಮಿಷನ್ಸ್ ನ ಯಾರು ಅಪಾಯಿಂಟ್ ಮಾಡ್ತಾರೆ ಅಂದ್ರೆ ರಾಷ್ಟ್ರಪತಿಗಳು ಅಥವಾ ಪ್ರೆಸಿಡೆಂಟ್ ಈ ಕಮಿಷನ್ಸ್ ಏನ್ ಮಾಡ್ತಾರೆ ಅಂದ್ರೆ ಒಂದು ಅಪಾಯಿಂಟ್ ಮಾಡ್ತಾರೆ. ಸೊ ನೋಡ್ರಿ ರಾಷ್ಟ್ರಪತಿಗಳೇ ಈ ಕಮಿಷನ್ಸ್ ನ ಅಪಾಯಿಂಟ್ಮೆಂಟ್ ಮಾಡ್ತಾರೆ.
ಆಮೇಲೆ ನೋಡ್ರಿ ಯಾವುದೇ ತರನಾಗಿ ಇಲ್ಲಿ ಪ್ರೊವಿಷನ್ಸ್ ನ ಕೊಟ್ಟಿಲ್ಲ. ಯಾವ್ದಕ್ಕೋಸ್ಕರ ಅಂದ್ರೆ ಟ್ರೈಬಲ್ ಅಡ್ವೈಸರಿ ಕಮಿಷನ್ಸ್, ಟ್ರೈಬಲ್ ಅಡ್ವೈಸರಿ ಕೌನ್ಸಿಲ್ಸ್ ಅಂತ ಏನಿರುತ್ತಲ್ಲ, ಈ ಟ್ರೈಬಲ್ ಅಡ್ವೈಸರಿ ಕೌನ್ಸಿಲ್ಸ್ ಏನಂದ್ರೆ ಯಾವುದೇ ತರನ ಅಂತ ಪ್ರೊವಿಷನ್ಸ್ ಏನಪ್ಪಂದ್ರೆ ಕಾನ್ಸ್ಟಿಟ್ಯೂಷನ್ಸ್ ಕೊಟ್ಟಿಲ್ಲ. ಎಸ್ಪೆಷಲಿ ಏನಂದ್ರೆ ಈ ಒಂದು ಶೆಡ್ಯೂಲ್ಡ್ ಏರಿಯಾಸ್ ಅಲ್ಲಿ ಟ್ರೈಬಲ್ ಅಡ್ವೈಸರಿ ಕೌನ್ಸಿಲ್ಸ್ ಗೆ ಕಾನ್ಸ್ಟಿಟ್ಯೂಷನ್ ಅಥವಾ ಸಂವಿಧಾನದಲ್ಲಿ ಯಾವುದೇ ತರನ ಅಂತ ಪ್ರೊವಿಷನ್ಸ್ ಇಲ್ಲ. ಹಾಗಾದ್ರೆ ಎಷ್ಟು ರಾಜ್ಯಗಳಲ್ಲಿ ಈಗ ಶೆಡ್ಯೂಲ್ಡ್ ಏರಿಯಾಸ್ ಅಥವಾ ಬುಡಕಟ್ಟು ಪ್ರದೇಶಗಳನ್ನ ಇದಾವೆ ಅಂತಂದ್ರೆ ನೋಡ್ರಿ, ಈಗ ಅಟ್ ಪ್ರೆಸೆಂಟ್ ಏನಪ್ಪಾ ಅಂದ್ರೆ 10 ರಾಜ್ಯಗಳಲ್ಲಿ ಅಂದ್ರೆ 10 ಸ್ಟೇಟ್ಸ್ ಅಲ್ಲಿ ಈ ಬುಡಕಟ್ಟು ಪ್ರದೇಶಗಳಿವೆ. ಯಾವ್ಯಾವ ರಾಜ್ಯಗಳಿದೆ ಅಂದ್ರೆ ಎಪಿ, ಆಂಧ್ರಪ್ರದೇಶ್, ತೆಲಂಗಾಣ, ಜಾರ್ಖಂಡ್, ಗುಜರಾತ್, ಛತ್ತೀಸ್ಗಡ್, ಹಿಮಾಚಲ್ ಪ್ರದೇಶ್, ಮಹಾರಾಷ್ಟ್ರ, ಮತ್ತೆ ನೋಡ್ರಿ ಮಧ್ಯಪ್ರದೇಶ್, ರಾಜಸ್ಥಾನ್ ಮತ್ತೆ ಒಡಿಸಾದಲ್ಲಿ ಏನಪ್ಪಾ ಅಂದ್ರೆ ಈ 10 ರಾಜ್ಯಗಳೇನಂದ್ರೆ ಈ ಒಂದು ಬುಡಕಟ್ಟು ಪ್ರದೇಶಗಳಿವೆ. ಇಲ್ಲಿ ಆಂಧ್ರಪ್ರದೇಶ್, ತೆಲಂಗಾಣ, ಜಾರ್ಖಂಡ್, ಗುಜರಾತ್, ಛತ್ತೀಸ್ಗಡ್, ಹಿಮಾಚಲ್ ಪ್ರದೇಶ್, ಮಹಾರಾಷ್ಟ್ರ, ಮಧ್ಯಪ್ರದೇಶ್, ರಾಜಸ್ಥಾನ ಮತ್ತೆ ಒಡಿಸಾದಲ್ಲಿ ಏನಪ್ಪಾ ಅಂದ್ರೆ ಈ ಒಂದು ಬುಡಕಟ್ಟು ಪ್ರದೇಶಗಳಿವೆ. ಸೊ ನೋಡ್ರಿ ನೆಕ್ಸ್ಟ್ ನಾವೇನ್ ಡಿಸ್ಕಸ್ ಮಾಡೋಣ ಅಂದ್ರೆ ಈ ಒಂದು ಬುಡಕಟ್ಟು ಪ್ರದೇಶಗಳನ್ನ ನೀವು ಅನೌನ್ಸ್ ಮಾಡ್ಬೇಕಾದ್ರೆ ಏನೆಲ್ಲಾ ಕ್ರೈಟೀರಿಯಾ ಇರುತ್ತೆ ಅಂದ್ರೆ ನೋಡ್ರಿ, ಈಗ ಕ್ರೈಟೀರಿಯಾ ಇದ್ರೆ ಮಾತ್ರ ಏನಪ್ಪಾ ಅಂದ್ರೆ ಒಂದು ಏರಿಯಾವನ್ನು ನೀವೇನ್ ಮಾಡ್ಬೋದು ಅಂದ್ರೆ ಬುಡಕಟ್ಟು ಪ್ರದೇಶ ಅಂತ ಘೋಷಣೆ ಮಾಡಬಹುದು. ಹಾಗಾದ್ರೆ ಇದಕ್ಕಿರುವಂತ ಕ್ರೈಟೀರಿಯಾ ಏನು? ಮೊದಲನೇ ಕ್ರೈಟೀರಿಯಾ ಏನಿದೆ ಅಪ್ಪ ಅಂದ್ರೆ, ಸೊ ನೋಡ್ರಿ ಅಲ್ಲಿ ಮುಂಚೆನೆ ಏನಿರ್ಬೇಕಂದ್ರೆ ಟ್ರೈಬಲ್ ಪಾಪ್ಯುಲೇಷನ್ಸ್ ಇರ್ಬೇಕಂದ್ರೆ ಅಲ್ಲಿ ಮುಂಚೆನೆ ಬುಡಕಟ್ಟು ಜನಾಂಗದವರು ಇರಬೇಕು. ಆ ಒಂದು ಪ್ರದೇಶದಲ್ಲಿ ಏನಪ್ಪಾ ಅಂದ್ರೆ ಮುಂಚೆನೆ ಟ್ರೈಬಲ್ ಪಾಪ್ಯುಲೇಷನ್ ಅಥವಾ ಬುಡಕಟ್ಟು ಜನಾಂಗದವರು ಇರಬೇಕು. ಎರಡನೇ ಕ್ರೈಟೀರಿಯಾ ಏನಿದೆ ಅಂದ್ರೆ ಆ ಒಂದು ಬುಡಕಟ್ಟು ಪ್ರದೇಶ ಏನಿದೆಯಲ್ಲ ಅದರ ಸೈಜ್ ಏನಾಗಿರ್ಬೇಕಪ್ಪ ಅಂದ್ರೆ ರೀಸನೇಬಲ್ ಆಗಿರ್ಬೇಕು ಮತ್ತೆ ಕಾಂಪ್ಯಾಕ್ಟ್ನೆಸ್ ಆಗಿರ್ಬೇಕು. ಅಂದ್ರೆ ಬಹಳ ದೊಡ್ಡ ಒಂದು ಸ್ಟೇಟ್ ಅಷ್ಟು ಪ್ರದೇಶ ಆಗಿರಬಾರ್ದು, ಬದಲಾಗಿ ಮಧ್ಯಮ ಅಥವಾ ಚಿಕ್ಕದಾಗಿರುವಂತಹ ಸೈಜ್ ಅನ್ನ ಹೊಂದಿರಬೇಕು, ಕಾಂಪ್ಯಾಕ್ಟ್ನೆಸ್ ಆದಂತ ಒಂದು ಸೈಜ್ ಅನ್ನ ಹೊಂದಿರಬೇಕು. ಜೊತೆಗೆ ನೋಡ್ರಿ ಅಡ್ಮಿನಿಸ್ಟ್ರೇಟಿವ್ ದೃಷ್ಟಿಯಿಂದನೂ ಕೂಡ ಏನಪ್ಪಾ ಅಂದ್ರೆ ಅದನ್ನ ಯಾವ ತರನಾಗಿ ನಾವು ಆಡಳಿತ ನಡೆಸಬಹುದು ಅಂದ್ರೆ ಇಲ್ಲಿ ಡಿಸ್ಟ್ರಿಕ್ಟ್, ತಾಲೂಕ್ ಮತ್ತೆ ಬ್ಲಾಕ್ ಅಂತೇಳಿ ಆಡಳಿತವನ್ನ ನಡೆಸಕ್ ಅನುಕೂಲಕರವಾಗಿರಬೇಕು. ಡಿಸ್ಟ್ರಿಕ್ಟ್, ತಾಲೂಕ್ ಮತ್ತೆ ಬ್ಲಾಕ್ ಲೆವೆಲ್ ಅಲ್ಲಿ ನಮಗೆ ಆಡಳಿತ ನಡೆಸಕ್ ಆಗಿರ್ಬೇಕು, ಆ ತರದ ಪ್ರದೇಶಗಳನ್ನ ಅದು ಹೊಂದಿರಬೇಕು. ಜೊತೆಗೆ ಏನಪ್ಪಾ ಅಂದ್ರೆ ಎಕನಾಮಿಕಲಿ ಬ್ಯಾಕ್ವರ್ಡ್ನೆಸ್ ಇರಬೇಕು, ಅಂದ್ರೆ ಆರ್ಥಿಕವಾಗಿ ಹಿಂದುಳಿದಿರಬೇಕು. ಬೇರೆ ಒಂದು ನೇಬರಿಂಗ್ ಪ್ರದೇಶ ಅಥವಾ ಅದರ ಅಕ್ಕಪಕ್ಕದ ಪ್ರದೇಶಗಳಿಗೆ ಕಂಪೇರಿಂಗ್ ಮಾಡಿದ್ರೆ ಅಲ್ಲಿ ಆರ್ಥಿಕವಾಗಿ ಅದೇನ್ ಮಾಡಿರ್ಬೇಕಪ್ಪ ಅಂದ್ರೆ ಹಿಂದುಳಿದಿರಬೇಕು. ಸೊ ಅಂತ ಪ್ರದೇಶಗಳಿಗೆ ಮಾತ್ರ ಏನ್ ಮಾಡ್ತಾರೆ ಅಂದ್ರೆ ಈ ಒಂದು ಶೆಡ್ಯೂಲ್ಡ್ ಏರಿಯಾಸ್ ಅಂತ ಕೊಡ್ತಾರೆ. ಅದು ಕೂಡ ಏನಪ್ಪಾ ಅಂದ್ರೆ ಐದನೇ ಅನುಸೂಚಿ ಅಥವಾ 5th ಶೆಡ್ಯೂಲ್ ಮೂಲಕ ಏನ್ ಮಾಡ್ತಾರೆ ಅಂದ್ರೆ ಈ ಒಂದು ಶೆಡ್ಯೂಲ್ಡ್ ಏರಿಯಾ ಅನ್ನೋ ಒಂದು ಟೈಟಲ್ ಅನ್ನ ಅಲ್ಲಿ ಕೊಡ್ತಾರೆ. ಈಗ ನೆಕ್ಸ್ಟ್ ನೋಡ್ರಿ ನಾವೇನ್ ಮಾಡೋಣ ಅಂದ್ರೆ ಅಡ್ಮಿನಿಸ್ಟ್ರೇಷನ್ ಆಫ್ ಟ್ರೈಬಲ್ ಏರಿಯಾಸ್ ನೋಡೋಣ. ಈ ಒಂದು ಟ್ರೈಬಲ್ ಏರಿಯಾಸ್ ಅಡ್ಮಿನಿಸ್ಟ್ರೇಷನ್ ಯಾವ ತರನಾಗಿರುತ್ತೆ ಅಂತ ನೋಡೋಣ. ಈ ಒಂದು ಟ್ರೈಬಲ್ ಏರಿಯಾಸ್ ಅಡ್ಮಿನಿಸ್ಟ್ರೇಷನ್ ನಮಗೆ 6th ಶೆಡ್ಯೂಲ್ ಅಥವಾ 6ನೇ ಅನುಸೂಚಿಯಲ್ಲಿ ಕೊಡ್ತಾರೆ. ಅದು ಕೂಡ ಆರ್ಟಿಕಲ್ 244 ಕ್ಲಾಸ್ 2 ಅಲ್ಲಿ ನಮಗೆ ಪ್ರೊವಿಷನ್ಸ್ ನ ಪ್ರೊವೈಡ್ ಮಾಡುತ್ತೆ. ಇಲ್ಲಿ ಕೂಡ ನೋಡ್ರಿ 4 ರಾಜ್ಯಗಳಲ್ಲಿ ಈ ಏರಿಯಾಸ್ ಇರುತ್ತೆ, ಅಸ್ಸಾಂ, ಮೇಘಾಲಯ, ತ್ರಿಪುರಾ ಮತ್ತೆ ಮಿಜೋರಾಂ ಅಲ್ಲಿ ಏನಪ್ಪಾ ಅಂದ್ರೆ ಈ ಒಂದು ಏರಿಯಾಸ್ ಇದೆ. ಸೊ ನೋಡ್ರಿ ಹಾಗಾದ್ರೆ ಇವುಗಳನ್ನ ಯಾವ ತರನಾಗಿ ಆಡಳಿತವನ್ನ ಮಾಡ್ತಾರೆ ಅಂದ್ರೆ ಇವುಗಳನ್ನ ನೋಡ್ರಿ 4 ಭಾಗಗಳು ಮತ್ತು 10 ಏರಿಯಾ ಅಂತೇಳಿ ಡಿವೈಡ್ ಮಾಡಿದ್ದಾರೆ. 4 ಭಾಗಗಳು ಮತ್ತೆ 10 ಏರಿಯಾಸ್ ಅಂತೇಳಿ ಇವನ್ನ ಡಿವೈಡ್ ಮಾಡಿದ್ದಾರೆ. ಫಸ್ಟ್ ಬಂದಾಗ ಇದೇನಪ್ಪ ಅಂದ್ರೆ ಕೇವಲ 2 ಭಾಗಗಳಿತ್ತು, ಆದ್ರೆ ಈಗ ತಿದ್ದುಪಡಿಗಳನ್ನ ಮಾಡಿ 4 ಭಾಗಗಳಂತ ಮಾಡಿದ್ದಾರೆ. ಸೊ ನೋಡ್ರಿ ಸ್ಟಾರ್ಟಿಂಗ್ ಇದು ಇಂಪ್ಲಿಮೆಂಟ್ ಆದಾಗ ಕೇವಲ 2 ಪಾರ್ಟ್ಸ್ ಇತ್ತು, ಈಗ 4 ಪಾರ್ಟ್ಸ್ ಆಗಿದೆ, 10 ಏರಿಯಾಸ್ ಇದೆ. ಸೊ ನೋಡ್ರಿ ಈ 4 ಭಾಗಗಳು ಎಲ್ಲೆಲ್ಲಿ ಬರುತ್ತೆ ಅಂದ್ರೆ ಒಂದೊಂದು ಭಾಗಗಳು ಒಂದೊಂದು ರಾಜ್ಯದಲ್ಲಿ ಬರುತ್ತೆ. ಸೊ ಈಗ ಪಾರ್ಟ್ 1 ಬಂದು ಎಲ್ಲಿ ಬರುತ್ತಪ್ಪ ಅಂದ್ರೆ ಅಸ್ಸಾಂ ಅಲ್ಲಿ ಬರುತ್ತೆ. ಅಸ್ಸಾಂ ಅಲ್ಲಿ ಎಲ್ಲೆಲ್ಲಿ ಈ ಟ್ರೈಬಲ್ ಏರಿಯಾಸ್ ಇದೆ ಅಂದ್ರೆ ನಾರ್ತ್ ಕೊಚ್ಚಾರ್ ಹಿಲ್ಸ್, ನಾರ್ತ್ ಕೊಚ್ಚಾರ್ ಹಿಲ್ಸ್ ಅಲ್ಲಿ ಒಂದು ಭಾಗ ಇದ್ರೆ. ನೆಕ್ಸ್ಟ್ ನೋಡ್ರಿ ಕಬ್ರಿ ಅನಲಾಗ್ ಡಿಸ್ಟ್ರಿಕ್ಟ್, ಕಬ್ರಿ ಅನಲಾಗ್ ಡಿಸ್ಟ್ರಿಕ್ಟ್ ಅಲ್ಲಿ 2ನೇದಿದೆ. ನೆಕ್ಸ್ಟ್ ಬೂಡೆಲ್ಯಾಂಡ್ ಟೆರಿಟೋರಿಯಲ್ ಏರಿಯಾ, ಇದ್ರಲ್ಲಿ ಏನಪ್ಪಾ ಅಂದ್ರೆ 3 ಇದಾವೆ. ಇದಾದ್ಮೇಲೆ ಪಾರ್ಟ್ 2 ಎಲ್ಲಿ ಬರುತ್ತೆ ಅಂದ್ರೆ ಪಾರ್ಟ್ 2 ನೋಡ್ರಿ ಮೇಘಾಲಯದಲ್ಲಿ ಬರುತ್ತೆ. ಸೊ ಮೇಘಾಲಯದಲ್ಲಿ ಎಷ್ಟು ಜಿಲ್ಲೆಗಳು ಬರುತ್ತಪ್ಪ ಅಂದ್ರೆ ಇಲ್ಲಿ ಕಾಸಿ ಹಿಲ್ ಡಿಸ್ಟ್ರಿಕ್ಟ್ಸ್ ನೋಡ್ರಿ, ಕಾಸಿ ಹಿಲ್ ಡಿಸ್ಟ್ರಿಕ್ಟ್ಸ್ ಬರುತ್ತೆ. ಇದಾದ್ಮೇಲೆ ಜನಿತಾ ಹಿಲ್ ಡಿಸ್ಟ್ರಿಕ್ಟ್, ಜನಿತಾ ಹಿಲ್ ಡಿಸ್ಟ್ರಿಕ್ಟ್ಸ್ ಬರುತ್ತೆ. ಅದಾದ್ಮೇಲೆ ಗಾರೋ ಹಿಲ್ಸ್ ಬರುತ್ತೆ. ಇದಾದ್ಮೇಲೆ ನೆಕ್ಸ್ಟ್ ಬರುವಂತದ್ದು ಪಾರ್ಟ್ 2A ಅಂತ ಬರುತ್ತೆ, ಪಾರ್ಟ್ 3 ಬರಲ್ಲ, ಬದಲಾಗಿ ಪಾರ್ಟ್ 2A ಅಂತ ಬರುತ್ತೆ. ಇದು ಅಸ್ಸಾಂ ಅಲ್ಲಿ ತ್ರಿಪುರಾದಲ್ಲಿ ಬರುತ್ತೆ. ಇದನ್ನ ನಾವು ತ್ರಿಪುರಾ ಟ್ರೈಬಲ್ ಏರಿಯಾ ಅಂತೇಳಿ ಕರಿತೀವಿ, ತ್ರಿಪುರಾ ಟ್ರೈಬಲ್ ಏರಿಯಾ ಡಿಸ್ಟ್ರಿಕ್ಟ್ಸ್ ಅಂತ ಇದನ್ನ ಕರಿತೀವಿ. ನೆಕ್ಸ್ಟ್ ನೋಡ್ರಿ ಪಾರ್ಟ್ 3 ಬಂದು, ಪಾರ್ಟ್ 3 ಬಂದು ರಿಮೈನಿಂಗ್ ಆದಂತ ಮಿಜೋರಾಂ ಅಲ್ಲಿ ಬರುತ್ತೆ. ಸೊ ಮಿಜೋರಾಂ ಅಲ್ಲಿ ಎಲ್ಲೆಲ್ಲಿ ಬರುತ್ತೆ ಅಂದ್ರೆ ಫಸ್ಟ್ ನೋಡ್ರಿ ಚಮಕಾ ಡಿಸ್ಟ್ರಿಕ್ಟ್, ಮೊರಾ ಡಿಸ್ಟ್ರಿಕ್ಟ್ ಅಲ್ಲಿ ಬರುತ್ತೆ. ಫಸ್ಟ್ ಚಮಕಾ ಅಲ್ಲಿ ಬರುತ್ತೆ, ಆಮೇಲೆ ಮೊರಾದಲ್ಲಿ ಬರುತ್ತೆ. ಇದಾದ್ಮೇಲೆ ಏನಪ್ಪಾ ಅಂದ್ರೆ ಲೈ ಡಿಸ್ಟ್ರಿಕ್ಟ್ ಅಲ್ಲಿ ಬರುತ್ತೆ. ಈ ಇಷ್ಟು ಏರಿಯಾಗಳನ್ನ 10 ಭಾಗಗಳಾಗಿ ವಿಂಗಡಿಸಿದ್ದಾರೆ. ಅಂದ್ರೆ ಅಸ್ಸಾಂ ಅಲ್ಲಿ 3, ಮೇಘಾಲಯದಲ್ಲಿ 3, ಮಿಜೋರಾಂ ಅಲ್ಲಿ 3 ಮತ್ತೆ ತ್ರಿಪುರಾದಲ್ಲಿ ಒಂದಿದೆ. ಟೋಟಲ್ ಆಗಿ 4 ಭಾಗಗಳು ಮತ್ತೆ 10 ಏರಿಯಾಗಳನ್ನಾಗಿ ಇವರು ಡಿವೈಡ್ ಅನ್ನ ಮಾಡಿದ್ದಾರೆ.
ಈ ಟ್ರೈಬಲ್ ಏರಿಯಾಸ್ ಅನ್ನ ಯಾವ ತರನಾಗಿ ಆಡಳಿತ ನಡೆಸ್ತಾರೆ ಅಂದ್ರೆ, ನೋಡ್ರಿ ಟ್ರೈಬಲ್ ಏರಿಯಾಸ್ ಅನ್ನ ಏನಪ್ಪ ಅಂದ್ರೆ ಆಟೋನೋಮಸ್ ಡಿಸ್ಟ್ರಿಕ್ಟ್ ಕೌನ್ಸಿಲ್ ಅನ್ನ ಮೂಲಕ ಏನ್ ಮಾಡ್ತಾರೆ ಅಂದ್ರೆ ಆಡಳಿತ ನಡೆಸ್ತಾರೆ. ಆಟೋನೋಮಸ್ ಡಿಸ್ಟ್ರಿಕ್ಟ್ ಕೌನ್ಸಿಲ್ ಮೂಲಕ ಇಲ್ಲಿ ಟ್ರೈಬಲ್ ಏರಿಯಾಸ್ ಅನ್ನ ಆಡಳಿತ ನಡೆಸ್ತಾರೆ. ನೋಡ್ರಿ ಇವು ಏನಂದ್ರೆ ರಾಜ್ಯ ಸರ್ಕಾರದ ಎಕ್ಸಿಕ್ಯೂಟಿವ್ ಪವರ್ ಏನಿರುತ್ತೆ ಅಂದ್ರೆ ಕಾರ್ಯಾಂಗ ಏನಿರುತ್ತಲ್ಲ ಈ ಕಾರ್ಯಾಂಗದ ಔಟ್ ಸೈಡ್ ಇರಲ್ಲ, ಬದಲಾಗಿ ಅದ್ರ ಒಳಗಡೆ ಇವು ಸೇರ್ಕೊಂಡಿರುತ್ತೆ. ರಾಜ್ಯ ಸರ್ಕಾರದ ಎಕ್ಸಿಕ್ಯೂಟಿವ್ ಪವರ್ ಒಳಗಡೆ ಇವುಗಳು ಇರ್ತವೆ. ಸೊ ನೋಡ್ರಿ ಈ ಆಟೋನೋಮಸ್ ಡಿಸ್ಟ್ರಿಕ್ಟ್ಸ್ ಏನಿದೆಯಲ್ಲ, ಈ ಆಟೋನೋಮಸ್ ಡಿಸ್ಟ್ರಿಕ್ಟ್ಸ್ ಗಳನ್ನ ರೀಆರ್ಗನೈಸ್ ಮಾಡೋದಾಗಿರ್ಬೋದು, ಅಥವಾ ಅಲ್ಲಿ ಒಂದು ಬೌಂಡ್ರೀಸ್ ಏನಪ್ಪ ಅಂದ್ರೆ ಜಾಸ್ತಿ ಮಾಡೋದಿರ್ಬೋದು, ಕಡಿಮೆ ಮಾಡೋದಿರ್ಬೋದು. ಇದರ ಎಕ್ಸ್ಕ್ಲೂಸಿವ್ ಅಧಿಕಾರ ಯಾರಿಗಿರುತ್ತೆ ಅಂದ್ರೆ ಅಲ್ಲಿನ ಗವರ್ನರ್ ಅಥವಾ ರಾಜ್ಯಪಾಲರಿಗಿರುತ್ತೆ. ಅಂದ್ರೆ ನೋಡ್ರಿ ಆಟೋನೋಮಸ್ ಡಿಸ್ಟ್ರಿಕ್ಟ್ಸ್ ಏನಿರುತ್ತಲ್ಲ, ಈ ಆಟೋನೋಮಸ್ ಡಿಸ್ಟ್ರಿಕ್ಟ್ಸ್ ಕೌನ್ಸಿಲ್ ಅಲ್ಲ, ಆಟೋನೋಮಸ್ ಡಿಸ್ಟ್ರಿಕ್ಟ್ಸ್ ಗಳ ಬೌಂಡ್ರಿಯನ್ನ ಜಾಸ್ತಿ ಮಾಡೋದು, ಕಡಿಮೆ ಮಾಡೋದು, ಮತ್ತೇನಂದ್ರೆ ಅವುಗಳನ್ನ ಅಲ್ಟರ್ ಮಾಡುವಂತ ಅಧಿಕಾರ ಎಕ್ಸ್ಕ್ಲೂಸಿವ್ ರೈಟ್ಸ್ ಯಾರಿಗಿರುತ್ತೆ ಅಂದ್ರೆ ಆ ಒಂದು ರಾಜ್ಯದ ರಾಜ್ಯಪಾಲರಿಗೆ ಇರುತ್ತೆ. ಸೊ ನೋಡ್ರಿ ಈಗ ಒಂದು ಆಟೋನೋಮಸ್ ಡಿಸ್ಟ್ರಿಕ್ಟ್ಸ್ ಕೌನ್ಸಿಲ್ ಅಲ್ಲಿ ಅಥವಾ ಆಟೋನೋಮಸ್ ಡಿಸ್ಟ್ರಿಕ್ಟ್ ಅಲ್ಲಿ ಏನಪ್ಪಾ ಅಂದ್ರೆ ಒಂದೇ ಏರಿಯಾದಲ್ಲಿ ಬೇರೆ ಬೇರೆ ಟ್ರೈಬ್ಸ್ ಅಥವಾ ಡಿಫ್ರೆಂಟ್ ಟ್ರೈಬ್ಸ್ ಇದ್ರೆ ಅಂದ್ರೆ ಅವಾಗ ಯಾವ ತರನಾಗಿ ನೀವು ಆಡಳಿತ ನಡೆಸ್ತೀರ ಅಂತ ಕ್ವಶನ್ಸ್ ಕೇಳಿದ್ರೆ, ನೋಡ್ರಿ ಅವಾಗ ರಾಜ್ಯಪಾಲರು ಏನ್ ಮಾಡ್ತಾರಪ್ಪ ಅಂದ್ರೆ ಆಯಾ ಟ್ರೈಬಿಗೆ ಅನುಕೂಲವಾಗಿ ಆ ಒಂದು ಡಿಸ್ಟ್ರಿಕ್ಟ್ ಅನ್ನ ಏನ್ ಮಾಡ್ತಾರೆ ಅಂದ್ರೆ ವಿವಿಧ ಏರಿಯಾಗಳಲ್ಲಿ ಡಿವೈಡ್ ಮಾಡ್ತಾರೆ. ಅಂದ್ರೆ ಡಿಫ್ರೆಂಟ್ ಏರಿಯಾದಲ್ಲಿ ಡಿವೈಡ್ ಅನ್ನ ಮಾಡ್ತಾರೆ. ಈಗ ನೋಡ್ರಿ ಫಾರ್ ಎಕ್ಸಾಂಪಲ್ ಒಂದು ಡಿಸ್ಟ್ರಿಕ್ಟ್ಸ್ ಅಲ್ಲಿ 10 ಡಿಫ್ರೆಂಟ್ ಟ್ರೈಬ್ಸ್ ಇತ್ತಂದ್ರೆ ಈ 10 ಡಿಫ್ರೆಂಟ್ ಟ್ರೈಬ್ಸ್ ಗೋಸ್ಕರ 10 ಏರಿಯಾಸ್ ಅನ್ನ ಅಥವಾ 10 ಪ್ರದೇಶಗಳನ್ನ ಇಲ್ಲಿ ಆಡಳಿತದ ದೃಷ್ಟಿಯಿಂದ ಯಾರು ಮಾಡ್ತಾರೆ ಅಂದ್ರೆ ರಾಜ್ಯಪಾಲರು ಮಾಡ್ತಾರೆ. ಈ ಒಂದು ಆಟೋನಮಸ್ ಡಿಸ್ಟ್ರಿಕ್ಟ್ಸ್ ಅಲ್ಲಿ ನೋಡ್ರಿ ಆಡಳಿತವನ್ನ ನಡೆಸಕ್ಕೆ ಅಥವಾ ಇಲ್ಲಿ ಕಾನೂನುಗಳನ್ನ ಮಾಡಕ್ಕೆ ಮತ್ತೆ ಜುಡಿಷಿಯರಿ ವರ್ಕ್ ಮಾಡೋದಕ್ಕೋಸ್ಕರ ನೋಡ್ರಿ ಕಾನೂನುಗಳನ್ನ ಮಾಡಕ್ಕೆ ಲೆಜಿಸ್ಲೇಷನ್ ಮಾಡಕ್ಕೆ ಮತ್ತೆ ಏನಪ್ಪ ಅಂದ್ರೆ ಜುಡಿಷಿಯರಿ ವರ್ಕ್ ಮಾಡೋದಕ್ಕೋಸ್ಕರ ಏನಪ್ಪ ಅಂದ್ರೆ ಕೌನ್ಸಿಲ್ಸ್ ಅನ್ನ ಇಲ್ಲಿ ಸೆಲೆಕ್ಟ್ ಮಾಡ್ತಾರೆ. ಅಂದ್ರೆ ಕೆಲವೊಂದಿಷ್ಟು ಪ್ರೊವಿಷನ್ಸ್ ಇದೆ, ಆ ಪ್ರೊವಿಷನ್ಸ್ ಮೂಲಕ ಏನಪ್ಪ ಅಂದ್ರೆ ಡಿಸ್ಟ್ರಿಕ್ಟ್ ಕೌನ್ಸಿಲ್ ಮತ್ತೆ ರೀಜನಲ್ ಕೌನ್ಸಿಲ್ ಅನ್ನ ನೀವು ಸೆಟಪ್ ಮಾಡಬಹುದು. ಜಿಲ್ಲಾ ಮಟ್ಟದಲ್ಲಿ ಮತ್ತೆ ಏನಪ್ಪ ಅಂದ್ರೆ ಸ್ಥಳೀಯವಾಗಿ ನೀವು ಕೌನ್ಸಿಲ್ ಅನ್ನ ಸೆಟಪ್ ಮಾಡಬಹುದು. ಈ ಕೌನ್ಸಿಲ್ಸ್ ಅನ್ನ ಯಾವ ತರನಾಗಿರುತ್ತೆ ಅಂದ್ರೆ, ಸೊ ನೋಡ್ರಿ ಈಗ ಡಿಸ್ಟ್ರಿಕ್ಟ್ ಕೌನ್ಸಿಲ್ ತಗೊಂಡ್ರೆ ಇದರಲ್ಲಿ 30 ಸದಸ್ಯರ ಒಂದು ಮೆಂಬರ್ ಇರುತ್ತೆ. ಅಂದ್ರೆ 30 ಜನ ಸದಸ್ಯರು ಇರ್ತಾರಲ್ಲ, ಇದರಲ್ಲಿ 4 ಸದಸ್ಯರು ಏನಾಗಿರ್ತಾರಪ್ಪ ಅಂದ್ರೆ ರಾಜ್ಯಪಾಲರು ನಾಮಿನೇಟ್ ಮಾಡಿರ್ತಾರೆ. ರಾಜ್ಯಪಾಲರ ನಾಮನಿರ್ದೇಶನದ ಮೇಲೆ 4 ಸದಸ್ಯರು ಇದ್ರೆ ಇನ್ 26 ಸದಸ್ಯರು ಏನಾಗಿರ್ತಾರೆ ಅಂದ್ರೆ ಚುನಾವಣೆ ಮೂಲಕ, ಅದು ಎಸ್ಪೆಷಲಿ ಏನಪ್ಪಾ ಅಂದ್ರೆ ಯೂನಿವರ್ಸಲ್ ಅಡಲ್ಟ್ ಫ್ರಾಂಚೈಸಿ ಅಂದ್ರೆ 18 ವರ್ಷ ಮೇಲ್ಪಟ್ಟವರು ಚುನಾವಣೆ ಮಾಡೋದ್ರ ಮೂಲಕ ಈ 26 ಸದಸ್ಯರನ್ನ ಸೆಲೆಕ್ಟ್ ಮಾಡಿದ್ರೆ ಈ 4 ಸದಸ್ಯರು ಏನ್ ಮಾಡಿರ್ತಾರೆ ಅಂದ್ರೆ ರಾಜ್ಯಪಾಲರಿಂದ ನಾಮ ನಿರ್ದೇಶನವಾಗಿರ್ತಾರೆ, ಅಂದ್ರೆ ನಾಮಿನೇಟೆಡ್ ಆಗಿರ್ತಾರೆ. ಸೊ ನೋಡ್ರಿ ಈ ಒಂದು ಚುನಾಯಿತ ಸದಸ್ಯರ ಅಧಿಕಾರ ಬಂದು 5 ವರ್ಷದವರೆಗೆ ಇರುತ್ತೆ. ಆದ್ರೆ ಈ ನಾಮಿನೇಟೆಡ್ ಮೆಂಬರ್ಸ್ ಒಂದು ಅಧಿಕಾರ ಅಥವಾ ನಾಮಿನೇಟೆಡ್ ಮೆಂಬರ್ಸ್ ಅರ ಒಂದು ಏನಪ್ಪಾ ಅಂದ್ರೆ ಅವಧಿ ಎಷ್ಟಿರುತ್ತೆ ಅಂದ್ರೆ ಎಲ್ಲಿವರೆಗೂ ರಾಜ್ಯಪಾಲರ ಒಂದು ಪ್ಲೆಜರ್ ಇರುತ್ತೆ ಅಂದ್ರೆ ಅಂಟಿಲ್ ದೇ ಎಂಜಾಯ್ ದ ಪ್ಲೆಜರ್ ಆಫ್ ದ ಗವರ್ನರ್ ದೇ ಕ್ಯಾನ್ ರೂಲ್. ಅಂದ್ರೆ ಎಲ್ಲಿವರೆಗೂ ರಾಜ್ಯಪಾಲರ ಒಂದು ಪ್ಲೆಜರ್ ಇರುತ್ತಲ್ಲ ಅಲ್ಲಿವರೆಗೂ ಅವ್ರ ಏನಪ್ಪಾ ಅಂದ್ರೆ ಅವರ ಒಂದು ಆಫೀಸ್ ಅನ್ನ ಹೋಲ್ಡ್ ಮಾಡಬಹುದಾಗಿದೆ. ಈ ಒಂದು ಕೌನ್ಸಿಲ್ಗಳೇನಿರುತ್ತಲ್ಲ, ಕೌನ್ಸಿಲ್ಗಳಿಗೆ ನೋಡ್ರಿ ವಿಶೇಷ ಅಧಿಕಾರಗಳನ್ನ ಕೊಟ್ಟಿರ್ತಾರೆ. ಏನು ವಿಶೇಷ ಅಧಿಕಾರಗಳನ್ನ ಕೊಟ್ಟಿರ್ತಾರಪ್ಪ ಅಂದ್ರೆ ಈ ಒಂದಿಷ್ಟು ಕೌನ್ಸಿಲ್ಗಳು ನೋಡ್ರಿ ಕೆಲವೊಂದಿಷ್ಟು ಪ್ರೊವಿಷನ್ಸ್ ನ ಮಾಡಬಹುದು ಸ್ಪೆಸಿಫಿಕ್ ಏರಿಯಾಸ್ ಅಲ್ಲಿ ಏನಪ್ಪಾ ಅಂದ್ರೆ ಕೆಲವೊಂದಿಷ್ಟು ಪ್ರೊವಿಷನ್ಸ್ ಅಥವಾ ಲಾಸ್ ಅನ್ನ ಮಾಡಬಹುದು. ಎಸ್ಪೆಷಲಿ ಏನಪ್ಪಾ ಅಂದ್ರೆ ರಿಸರ್ವ್ ಫಾರೆಸ್ಟ್ ಬಿಟ್ಟು ಬೇರೆ ಫಾರೆಸ್ಟ್ ಏರಿಯಾ ಏನಿದೆಯಲ್ಲ ಆ ಫಾರೆಸ್ಟ್ ಏರಿಯಾ ಏನಂದ್ರೆ ಮ್ಯಾನೇಜ್ಮೆಂಟ್ ಅಥವಾ ನಿಯಂತ್ರಣ ಮಾಡಕ್ಕೆ ಕಾನೂನುಗಳನ್ನ ಮಾಡಬಹುದು. ಜೊತೆಗೆ ನೋಡ್ರಿ ಅಲ್ಲಿ ಯಾವ ತರನಾಗಿ ಮದುವೆಗಳಾಗ್ತಿದೆಯಲ್ಲ ಆ ಮದುವೆಗಳು ಯಾವ ತರನಾಗಿ ನಡಿಬೇಕು ಅನ್ನೋದ್ರ ಮೇಲೆ ಕಾನೂನುಗಳನ್ನ ಮಾಡಬಹುದು. ನೆಕ್ಸ್ಟ್ ಏನಪ್ಪಾ ಅಂದ್ರೆ ಅಲ್ಲಿರುವಂತಹ ಸೋಷಿಯಲ್ ಕಸ್ಟಮ್ಸ್ ಇರ್ಬೋದು, ಮತ್ತೆ ಅಲ್ಲಿ ಯಾವ ತರನಾಗಿ ಆಸ್ತಿ ಇದು ಆಗುತ್ತೆ ಅಂದ್ರೆ ಇನ್ಹೆರಿಟೆನ್ಸ್ ನೋಡ್ರಿ ತಂದೆಯಿಂದ ಮಗನಿಗೆ ಬರುತ್ತಲ್ಲ ಈ ತರದ ಆಸ್ತಿಗಳು ಯಾವ ತರನಾಗಿ ಪಾಲಾಗುತ್ತೆ ಅನ್ನೋದ್ರ ಮೇಲೆ ಕೆಲವೊಂದಿಷ್ಟು ಪ್ರೊವಿಷನ್ಸ್ ಅಲ್ಲಿ ಒಂದು ಕಾನೂನುಗಳು ಮಾಡುವಂತ ಕಾನೂನನ್ನ ಮಾಡುವಂತ ಅಧಿಕಾರ ಯಾರಿಗೆ ಕೊಟ್ಟಿರ್ತಾರೆ ಅಂದ್ರೆ ಈ ಡಿಸ್ಟ್ರಿಕ್ಟ್ ಕೌನ್ಸಿಲ್ಸ್ಗೆ ಕೊಟ್ಟಿರ್ತಾರೆ. ಜೊತೆಗೆ ನೋಡ್ರಿ ಗವರ್ನರ್ ಏನ್ ಮಾಡಬಹುದು ಅಂದ್ರೆ ಈ ಕೌನ್ಸಿಲ್ಗೆ ಇನ್ನೂ ಕೀ ಪ್ರೊವಿಷನ್ಸ್ ನ ಕೊಡಬಹುದು. ಆಗ ಅವ್ರೇನ್ ಮಾಡಬಹುದಪ್ಪ ಅಂದ್ರೆ ಕೆಲವೊಂದಿಷ್ಟು ಚಟುವಟಿಕೆಗಳನ್ನ ಅಫೆನ್ಸ್ ಅಥವಾ ಸೂಟ್ ಅಂತೇಳಿ ಕನ್ಸಿಡರ್ ಮಾಡಬಹುದು. ಈಗ ನೋಡ್ರಿ ಯಾವ್ದಾದ್ರು ಒಂದು ಚಟುವಟಿಕೆ ಏನಾದ್ರೂ ಅಪರಾಧ ಇದ್ರೆ, ಫಾರ್ ಎಕ್ಸಾಂಪಲ್ ಏನಪ್ಪಾ ಅಂದ್ರೆ ಇವರು ರಿಸರ್ವ್ ಫಾರೆಸ್ಟ್ ಬಿಟ್ಟು ಏನಂದ್ರೆ ಬೇರೆ ಒಂದು ಅರಣ್ಯಗಳಲ್ಲಿ ಕೆಲವೊಂದು ಕಾನೂನುಗಳನ್ನ ಮಾಡಿರ್ತಾರೆ, ಅಲ್ಲಿ ಆ ವ್ಯಕ್ತಿ ಆ ಕಾನೂನುಗಳನ್ನ ಮೀರಿ ಏನಾದ್ರೂ ಕೆಲವೊಂದು ಚಟುವಟಿಕೆಗಳನ್ನ ಮಾಡಿದಾಗ ಅದನ್ನ ಅಫೆನ್ಸ್ ಅಥವಾ ಅಪರಾಧ ಅಂತೇಳಿ ಕನ್ಸಿಡರ್ ಮಾಡಬಹುದು. ಜೊತೆಗೆ ನೋಡ್ರಿ ಈ ಕೌನ್ಸಿಲ್ಗೆ ಇನ್ನೊಂದು ಎಂಪವರ್ಮೆಂಟ್ ಏನಿರುತ್ತೆ, ಪವರ್ ಏನಿರುತ್ತೆ ಅಂದ್ರೆ ಅವರು ಕೆಲವೊಂದಿಷ್ಟು ಸರ್ಟನ್ ಸ್ಪೆಸಿಫಿಕ್ ಟ್ಯಾಕ್ಸ್ ಅನ್ನ ಇಂಪೋಸ್ ಮಾಡಬಹುದು. ಎಸ್ಪೆಷಲಿ ಯಾವ್ದ್ರ ಮೇಲೆ ಅಂದ್ರೆ ಲ್ಯಾಂಡ್ ರೆವಲ್ಯೂ ಮೇಲೆ, ಅಂದ್ರೆ ಅಲ್ಲಿರುವಂತಹ ಭೂಮಿಗಳ ಒಂದು ಆದಾಯದ ಮೇಲೆ ನಮ್ಮಂದ್ರೆ ಸ್ಪೆಸಿಫಿಕ್ ಟ್ಯಾಕ್ಸ್ ಅನ್ನ ಇವ್ರ ಏನ್ ಮಾಡಬಹುದು ಅಂದ್ರೆ ಇಂಪೋಸ್ ಮಾಡಬಹುದು. ಜೊತೆಗೆ ಲ್ಯಾಂಡ್ ರೆವಿನ್ಯೂ ಸಹ ಅವರು ಕಲೆಕ್ಟ್ ಮಾಡಬಹುದಾಗಿದೆ. ಈ ಕೌನ್ಸಿಲ್ಗಳ ಏನ್ ಕಾನೂನುಗಳನ್ನ ಮಾಡ್ತಾವಲ್ಲ ಈ ಕಾನೂನುಗಳನ್ನ ಏನಪ್ಪ ಅಂದ್ರೆ ರಾಜ್ಯಪಾಲರು ಅಪ್ರೂವಲ್ ಕೊಡಬೇಕಾಗುತ್ತೆ. ಅಂದ್ರೆ ರಾಜ್ಯಪಾಲರು ಅಪ್ರೂವಲ್ ಕೊಟ್ರೆ ಮಾತ್ರ ಏನಪ್ಪ ಅಂದ್ರೆ ಆ ಕಾನೂನುಗಳು ಆಗುತ್ತೆ.
ಅದಕ್ಕೆ ರಾಜ್ಯಪಾಲರು ಏನ್ ಮಾಡ್ಬೇಕಾಗತ್ತೆ ಅಂದ್ರೆ ಅಪ್ರೂವಲ್ ಅನ್ನ ಕೊಡಬೇಕಾಗತ್ತೆ. ಸೊ ನೋಡ್ರಿ ಕೆಲವೊಂದಿಷ್ಟು ಏನಾಗಿರ್ತಂದ್ರೆ ಈಗ ನೋಡ್ರಿ ಟ್ರೈಬಲ್ ಏರಿಯಾಸ್ ಅಂತ ಇರುತ್ತೆ. ಈಗ ಅಲ್ಲಿ ಡಿಸ್ಟ್ರಿಕ್ಟ್ ಕೌನ್ಸಿಲ್ ಅಂತ ಇರುತ್ತೆ. ರಾಜ್ಯ ಸರ್ಕಾರ ಏನಪ್ಪಂದ್ರೆ ಡಿಸ್ಟ್ರಿಕ್ಟ್ ಕೌನ್ಸಿಲ್ ಅಲ್ಲಿ ಬರುವಂತ ಕಾನೂನುಗಳ ಮೇಲೆ ಏನಾದ್ರೂ ಕೆಲವೊಂದಿಷ್ಟು ಕಾನೂನುಗಳನ್ನ ಮಾಡಿದ್ರೆ, ಅಂದ್ರೆ ಈ ಏರಿಯಾದಲ್ಲಿ ಬರುವಂತ ಕೆಲವೊಂದಿಷ್ಟು ವಿಷಯಗಳ ಮೇಲೆ ಏನಾದ್ರೂ ಕಾನೂನುಗಳನ್ನ ಮಾಡಿದ್ರೆ, ಈ ಕಾನೂನುಗಳೇನಪ್ಪ ಅಂದ್ರೆ ಈ ಒಂದು ಡಿಸ್ಟ್ರಿಕ್ಟ್ ಕೌನ್ಸಿಲ್ ಏನ್ ಆಡಳಿತ ನಡೆಸುತ್ತಲ್ಲ ಅದರಲ್ಲಿ ಅದು ಅಪ್ಲೈ ಆಗತ್ತೆ. ಅಂದ್ರೆ ಸೊ ನೋಡ್ರಿ ಈ ಕಾನೂನುಗಳು ಸಹ ಏನಪ್ಪ ಅಂದ್ರೆ ಡಿಸ್ಟ್ರಿಕ್ಟ್ ಕೌನ್ಸಿಲ್ ಆಡಳಿತ ನಡೆಸುವಂತ ಪ್ರದೇಶಗಳ ಮೇಲೇನೂ ಆ ಕಾನೂನು ಅಪ್ಲೈ ಆಗುತ್ತೆ. ಯಾವಾಗಂದ್ರೆ ಈ ಒಂದು ಡಿಸ್ಟ್ರಿಕ್ಟ್ ಕೌನ್ಸಿಲ್ ಒಪ್ಪಿಗೆಯನ್ನ ಕೊಟ್ಟಾಗ ಅಥವಾ ಅಪ್ರೂವಲ್ ಅನ್ನ ಕೊಟ್ಟಾಗ ಮಾತ್ರ ಆ ಕಾನೂನುಗಳಲ್ಲಿ ಏನಾಗ್ತವೆ ಅಂದ್ರೆ ಜಾರಿಗೆ ಆಗ್ತವೆ. ಅಂದ್ರೆ ರಾಜ್ಯ ಸರ್ಕಾರ ಡಿಸ್ಟ್ರಿಕ್ಟ್ ಕೌನ್ಸಿಲ್ಗಳ ಮೇಲೆ ಯಾವ್ದಾದ್ರು ಕಾನೂನುಗಳನ್ನ ಮಾಡಿದ್ರೂ ಸಹ ಅಲ್ಲಿ ಡಿಸ್ಟ್ರಿಕ್ಟ್ ಕೌನ್ಸಿಲ್ ಅವರು ಅಪ್ರೂವಲ್ ಕೊಟ್ರೆ ಮಾತ್ರ, ಸೊ ನೋಡ್ರಿ ಅವರು ಅಪ್ರೂವಲ್ ಕೊಟ್ರೆ ಮಾತ್ರ ಏನಪ್ಪಾ ಅಂದ್ರೆ ಆ ತರದ ಕಾನೂನುಗಳಲ್ಲಿ ಜಾರಿಗೆ ಬರುತ್ತೆ. ಅದ್ರ ಮೇಲೆ ಏನ್ ಮಾಡ್ಬೋದು ಅಂದ್ರೆ ಕಾನೂನುಗಳನ್ನ ಅಥವಾ ಲೆಜಿಸ್ಲೇಷನ್ ಅನ್ನ ಶಾಸಕಾಂಗವನ್ನ ಅಲ್ಲಿ ನಡೆಸಬೇಕಾಗತ್ತೆ. ಸೊ ನೋಡ್ರಿ ಈಗ ಪಾರ್ಲಿಮೆಂಟರಿ ಕಾನೂನು ಬಂದಾಗ, ಅಂದ್ರೆ ಸಂಸತ್ತುಗಳು ಈ ತರದ ಪ್ರದೇಶದ ಮೇಲೆ ಕಾನೂನುಗಳನ್ನ ಮಾಡಿದಾಗ ಅವಾಗ ಏನ್ ಮಾಡ್ತಾರಪ್ಪ ಅಂದ್ರೆ ರಾಷ್ಟ್ರಪತಿಗಳು ಅದೇ ತರನ ನೋಡ್ರಿ ಈ ಒಂದು ಗವರ್ನರ್ ಇದು ಏನಪ್ಪ ಅಂದ್ರೆ ರಾಜ್ಯ ಬಂದಾಗ ಅಂದ್ರೆ ಸ್ಟೇಟ್ ಲೆಜಿಸ್ಲೇಚರ್ ಬಂದಾಗ ಅಲ್ಲಿ ರಾಜ್ಯಪಾಲರು ಏನ್ ಮಾಡ್ತಾರೆ ಅಂದ್ರೆ ಕಾನೂನುಗಳನ್ನ ಜಾರಿಗೆ ತರ್ತಾರೆ. ಅಂದ್ರೆ ಪಾರ್ಲಿಮೆಂಟ್ ಏನಾದ್ರೂ ಈ ಒಂದು ಟ್ರೈಬಲ್ ಏರಿಯಾಸ್ ಅಲ್ಲಿ ಕೆಲವೊಂದಿಷ್ಟು ವಿಷಯಗಳ ಮೇಲೆ ಕಾನೂನುಗಳನ್ನ ಮಾಡ್ಬೇಕಾದ್ರೆ ಅದಕ್ಕೆ ಅಪ್ರೂವಲ್ ಅನ್ನ ಯಾರು ಕೊಡ್ತಾರಪ್ಪ, ಅದ್ರ ಮೇಲೆ ಕಾನೂನು ಮಾಡಕ್ಕೆ ಬಿಡಕ್ಕೆ ಯಾರು ಅಪ್ರೂವಲ್ ಕೊಡ್ತಾರೆ ಅಂದ್ರೆ ರಾಷ್ಟ್ರಪತಿಗಳು ಕೊಡ್ತಾರೆ. ಅದೇ ರಾಜ್ಯದ ವಿಧಾನಸಭೆ ಆ ತರದ ಕಾನೂನುಗಳನ್ನ ಮಾಡ್ಬೇಕಂದ್ರೆ ಆ ರಾಜ್ಯದ ರಾಜ್ಯಪಾಲರು ಅದಕ್ಕೆ ಅಪ್ರೂವಲ್ ಅನ್ನ ಆದ್ರೂ ಕೊಡ್ತಾರೆ, ಅದಕ್ಕೆ ಅಪ್ರೂವಲ್ ಅನ್ನು ಕೊಡ್ತಾರೆ ಅಥವಾ ಕೊಡದೇನು ಇರ್ತಾರೆ. ಅಂದ್ರೆ ನೋಡ್ರಿ ರಾಷ್ಟ್ರಪತಿಗಳು ಏನಪ್ಪಾ ಅಂದ್ರೆ ಪಾರ್ಲಿಮೆಂಟ್ ಸಂಸತ್ ಏನಾದ್ರೂ ಕಾನೂನುಗಳನ್ನ ಮಾಡಿದ್ರೆ ಆ ಕಾನೂನುಗಳು ಡಿಸ್ಟ್ರಿಕ್ಟ್ ಕೌನ್ಸಿಲ್ ಮೇಲೆ ಅಥವಾ ಡಿಸ್ಟ್ರಿಕ್ಟ್ ಕೌನ್ಸಿಲ್ ಆಡಳಿತ ನಡೆಸುವಂತ ಪ್ರದೇಶಗಳ ಮೇಲೆ ಜಾರಿ ಆಗುತ್ತಾ ಬೇಡ ಅನ್ನೋ ಡಿಸಿಷನ್ ಅನ್ನ ತಗೊಂಡ್ರೆ ರಾಜ್ಯಪಾಲರು ಏನ್ ಮಾಡ್ತಾರಪ್ಪ ಅಂದ್ರೆ ರಾಜ್ಯದ ವಿಧಾನಸಭೆಗಳು ಮಾಡುವಂತ ಕಾನೂನುಗಳು ಆ ಒಂದು ಡಿಸ್ಟ್ರಿಕ್ಟ್ ಕೌನ್ಸಿಲ್ ಅಲ್ಲಿ ಅಪ್ಲೈ ಆಗ್ಬೇಕಾ ಬೇಡ ಅನ್ನೋದ್ರ ಮೇಲೆ ನಿರ್ಧಾರವನ್ನ ತೆಗೆದುಕೊಳ್ತಾರೆ. ಆದ್ರೆ ಒಂದು ಎಕ್ಸೆಪ್ಷನ್ ಇದೆ ನೋಡ್ರಿ. ಏನ್ ಎಕ್ಸೆಪ್ಷನ್ ಇದೆಯಪ್ಪ ಅಂದ್ರೆ ಅಸ್ಸಾಂ ರಾಜ್ಯ ಏನಿದೆಲ್ಲ, ಈ ಅಸ್ಸಾಂದ ರಾಜ್ಯದ ರಾಜ್ಯಪಾಲರು ಏನಪ್ಪ ಅಂದ್ರೆ ಈ ಒಂದು ಪಾರ್ಲಿಮೆಂಟ್ ಅಲ್ಲಿ ಆಗ್ಬಹುದು ಅಂದ್ರೆ ಸಂಸತ್ತಿನಲ್ಲಿ ಇರುವಂತಹ ಕಾನೂನುಗಳು ಮತ್ತೆ ರಾಜ್ಯದ ವಿಧಾನಸಭೆಯಲ್ಲಿ ರಾಜ್ಯದ ವಿಧಾನಸಭೆ ಮಾಡುವಂತ ಕಾನೂನುಗಳು ಎರಡೂ ಕೂಡ ಡಿಸ್ಟ್ರಿಕ್ಟ್ ಕೌನ್ಸಿಲ್ಗೆ ಅಪ್ಲೈ ಮಾಡ್ಬೇಕಾ ಬೇಡ ಅನ್ನೋ ಡಿಸಿಷನ್ ಯಾರು ತಗೋತಾರೆ ಅಂದ್ರೆ ಅಸ್ಸಾಮಿನ ರಾಜ್ಯಪಾಲರು ತೆಗೆದುಕೊಳ್ತಾರೆ. ಸೊ ನೋಡ್ರಿ ಅಸ್ಸಾಂ ಒಂದು ಎಕ್ಸೆಪ್ಷನ್ ಕೇಸ್ ಬಿಟ್ರೆ ಎಲ್ಲಾ ಕಡೆ ಏನಿರುತ್ತೆ ಅಂದ್ರೆ ಸಂಸತ್ತಿನ ಕಾನೂನುಗಳು ಬಂದಾಗ ರಾಷ್ಟ್ರಪತಿಗಳು, ಆಮೇಲೆ ರಾಜ್ಯದ ಕಾನೂನುಗಳು ಬಂದಾಗ ರಾಜ್ಯಪಾಲರಲ್ಲಿ ಅಪ್ರೂವಲ್ ಅನ್ನ ಕೊಡ್ತಾರೆ. ಆದ್ರೆ ಅಸ್ಸಾಂ ಒಳಗಡೆ ಮಾತ್ರ ಏನಪ್ಪಾ ಅಂದ್ರೆ ಸಂಸತ್ತಿನ ಕಾನೂನುಗಳು ಬಂದಾಗೂ ಕೂಡ ರಾಜ್ಯಪಾಲರು ಮತ್ತೆ ರಾಜ್ಯದ ಕಾನೂನುಗಳನ್ನು ಬಂದಾಗ ಕೂಡ ರಾಜ್ಯಪಾಲರು, ಅದು ಕೂಡ ಡಿಸ್ಟ್ರಿಕ್ಟ್ ಕೌನ್ಸಿಲ್ ಅಲ್ಲಿ ಅಥವಾ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಟೆಡ್ ಏರಿಯಾ ಏನಿರುತ್ತೆ ಟ್ರೈಬಲ್ ಡಿಸ್ಟ್ರಿಕ್ಟ್ ಏರಿಯಾಸ್ ಏನಿರುತ್ತಲ್ಲ ಅಲ್ಲಿ ಮಾತ್ರ ಈ ಕಾನೂನುಗಳು ಅಪ್ಲೈ ಆಗೋದಕ್ಕೆ ರಾಜ್ಯಪಾಲರ ಅಪ್ರೂವಲ್ ಅನ್ನ ತೆಗೆದುಕೊಳ್ಬೇಕಾಗತ್ತೆ ಇಲ್ಲಿ ಅಸ್ಸಾಂ ಅಲ್ಲಿ ಮಾತ್ರ. ಅದು ಬಿಟ್ಟು ಬೇರೆ ಕಡೆ ಏನಪ್ಪಾ ಅಂದ್ರೆ ಪಾರ್ಲಿಮೆಂಟ್ ಸಂಸತ್ ಮಾಡಿದಂತ ಕಾನೂನುಗಳಿಗೆ ರಾಷ್ಟ್ರಪತಿಗಳು, ರಾಜ್ಯದ ವಿಧಾನಸಭೆ ಮಾಡಿದಂತ ಕಾನೂನುಗಳಿಗೆ ರಾಜ್ಯಪಾಲರು ಅಪ್ರೂವಲ್ ಅನ್ನ ಕೊಡಬೇಕಾಗತ್ತೆ. ಸೊ ನೋಡ್ರಿ ಇಷ್ಟು ನಿಮಗೆ ಆದ್ಮೇಲೆ ಒಂದು ಕ್ಲಾರಿಟಿ ಸಿಕ್ಕಿರುತ್ತೆ. ಈಗ ನೀವು ಕ್ವಶನ್ ಗೆ ಏನಪ್ಪಾ ಅಂದ್ರೆ ಈಸಿಯಾಗಿ ಆನ್ಸರ್ ಮಾಡಬಹುದು. ಏನಲ್ಲಿ ಮೂರು ಪ್ರೊವಿಷನ್ಸ್ ನ ಇಟ್ಟಿದ್ದಾರೆ ಅಂದ್ರೆ ಫಸ್ಟ್ ಪ್ರೊವಿಷನ್ಸ್ ಏನ್ ಇಟ್ಟಿದ್ದಾರೆ ಅಂದ್ರೆ, ಸೊ ನೋಡ್ರಿ ಇನ್ನೊಂದ್ಸರಿ ಆ ಕ್ವಶನ್ ಅನ್ನ ತೋರಿಸ್ಬಿಡ್ತೀನಿ ನಿಮಗೆ. ಫಸ್ಟ್ ಪ್ರೊವಿಷನ್ಸ್ ಏನ್ ಇಟ್ಟಿದ್ದಾರೆ ಅಂದ್ರೆ ಯಾವ್ದಾದ್ರು ಒಂದು ಏರಿಯಾವನ್ನ ಶೆಡ್ಯೂಲ್ ಏರಿಯಾ ಅಂತ ಘೋಷಣೆ ಮಾಡುವಂತ ಅಧಿಕಾರ ರಾಷ್ಟ್ರಪತಿಗಳಿಗಿರುತ್ತೆ ಅಂತ ಹೇಳಿದ್ದಾರೆ. ಎರಡನೇದ್ ಏನ್ ಹೇಳಿದ್ದಾರೆ ಅಂದ್ರೆ ಲಾರ್ಜೆಸ್ಟ್ ಅಡ್ಮಿನಿಸ್ಟ್ರೇಟಿವ್ ಯೂನಿಟ್, ಅಂದ್ರೆ ನೋಡ್ರಿ ಅತಿ ದೊಡ್ಡ ಆಡಳಿತ ಪ್ರದೇಶ ಜಿಲ್ಲೆ ಆಗಿರುತ್ತೆ ಮತ್ತೆ ಅತಿ ಸಣ್ಣ ಆಡಳಿತ ಪ್ರದೇಶ ಏನಪ್ಪಾ ಅಂದ್ರೆ ಈ ಶೆಡ್ಯೂಲ್ಡ್ ಏರಿಯಾಸ್ ಅಲ್ಲಿ ಬ್ಲಾಕ್, ಅಂದ್ರೆ ಒಂದಿಷ್ಟು ಹಳ್ಳಿಗಳನ್ನ ಸೇರಿಸುವಂತ ಪ್ರದೇಶವಾದಂತ ಬ್ಲಾಕ್ ಆಗಿರುತ್ತೆ. ಮೂರನೇ ಹೇಳಿಕೆ ಏನ್ ಕೊಟ್ಟಿದ್ದಾರೆ ಅಂದ್ರೆ ಮುಖ್ಯಮಂತ್ರಿಗಳು ರಾಜ್ಯದ ಮುಖ್ಯಮಂತ್ರಿಗಳು ಪ್ರತಿ ವರ್ಷ ಆ ಶೆಡ್ಯೂಲ್ಡ್ ಏರಿಯಾ ಮೇಲೆ ಏನ್ ಅಡ್ಮಿನಿಸ್ಟ್ರೇಷನ್ ಆಗುತ್ತೆ ಆಡಳಿತ ಆಗುತ್ತೆ ಅದ್ರ ಬಗ್ಗೆ ವರದಿಯನ್ನೇನಂದ್ರೆ ಕೇಂದ್ರದ ಗೃಹ ಮಂತ್ರಿಗಳಿಗೆ ಕೊಡ್ಬೇಕಂತ ಹೇಳಿದ್ದಾರೆ. ಹಾಗಾಗಿ ನೋಡ್ರಿ ಈ ಮೂರಲ್ಲಿ ಯಾವ ಸ್ಟೇಟ್ಮೆಂಟ್ ಸರಿಯಾಗಿದೆ ಅನ್ನೋ ಉತ್ತರವನ್ನ ನೀವು ನಮಗೆ ಕಾಮೆಂಟ್ ಮೂಲಕ ತಿಳಿಸ್ರಿ. ಇದೇ ತರನ ಅಂತ ಉಪಯುಕ್ತ ಮಾಹಿತಿಯನ್ನ ನಾವು ನಿಮಗೆ ಕೊಡ್ತಿರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ಕ್ಲಾಸಿಕ್ ಎಜುಕೇಶನ್ ಯೂಟ್ಯೂಬ್ ಚಾನಲ್. ಥ್ಯಾಂಕ್ ಯು.